ವಾವ್, ವಾರೆ ವಾಹ್, ವಾಟ್ ಎ ಬ್ಯೂಟಿಫುಲ್ ಫಿಗರ್. ಏನಿವಳ ಹೈಟ, ಏನಿವಳ ವೇಟ, ಏನಿವಳ ಸೊಂಟ, ಏನಿವಳ ಕಂಠ, ಏನಿವಳ ಗಲ್ಲ, ಏನಿವಳ ತೂ ತೂ ತುಟಿ ತುಟಿ. ವಾಟ್ ಈಸ್ ಯುವರ್ ನೇಮ್ ಪ್ಲೀಸ್? ಮೈ ನೇಮ್ ಇಸ್ ತಾರಾ ಅಂಡ್ ಐಶು. ವಾವ್, ವಾಟ್ ಎ ಸ್ವೀಟ್ ನೇಮ್ ತಾರಾ. ನಿನ್ನ ಹೆಸರಿನಲ್ಲಿ ಸಿಹಿ ತುಂಬಿದೆ, ನಿನ್ನ ತುಟಿಯಲ್ಲಿ ಜೇನು ತುಂಬಿದೆ, ನನ್ನ ತುಟಿಯಲ್ಲಿ ಬರೇ ಬಬಲಾದಿ ಕಂಟ್ರಿ ತುಂಬಿದೆ. ಸಾಕು ಸಾಕು ಸಾಕು, ಹೋಗ್ಲಿ. ನಿಮ್ ಹೆಸರೇನು? ನನ್ನ ಹೆಸರು ಚಂದ್ರಹಾಸ. ಎಲ್ಲರೂ ನನ್ನನ್ನು ಚಂದ್ರಶೇಖರ ಅಂತ ಕರೀತಾರೆ, ಕೆಲವೊಬ್ರು ವೀರೇಂದ್ರ ಸೇವಾಗ್ ಅಂತ ಕರೀತಾರೆ, ಕೆಲವೊಬ್ರು ಟಕಳ್ಯಾ ಅಂತ ಕರೀತಾರೆ. ಆದ್ರೆ ನೀನು ಶಾರ್ಟ್ ಅಂಡ್ ಸ್ವೀಟ್ ಆಗಿ ಏನಂತ ಕರಿತೀಯ? ಚಂದ್ರ. ಶಾರ್ಟ್ ಅಂಡ್ ಸ್ವೀಟ್ ಆಗಿ ಮಾದೇಸಾ ಅಂತ ಕರಿತೀನಿ, ಆಯ್ತಾ? ಹಾ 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 ಹಾ. ಚಂದ್ರನಿಲ್ಲದೆ ತಾರೆ ಇಲ್ಲ, ತಾರೆ ಇಲ್ಲದೆ ಚಂದ್ರನಿಲ್ಲ. ತಾರಾ, ನೀನು ಪ್ರೀತಿಯಿಂದ ನನ್ನನ್ನು ಚಂದ ಮಾಮ ಅಂತ ಕರೆದ್ರೆ ಸಾಕು. ಇದು ಬಹಳ ಉದ್ದಾತ್ರಿ. ಉದ್ದಾದ್ರೂ ಆಗ್ಲಿ, ರಗಡ ದಾಡ್ಸಿಯದಿ ಅಡ್ಜಸ್ಟ್ ಮಾಡ್ಕೋ. ಅಡ್ಜಸ್ಟ್ ಮಾಡ್ಕೊಳ್ಳೋದು ಬಿಡೋದು ಮುಂದಿನ ವಿಚಾರ. ಆದ್ರ ಒಂದ್ ಕಾಲಾಗ ಬೂಟ್ರು, ಒಂದ್ ಕಾಲಾಗ ಲೇಡೀಸ್ ಚಪ್ಪಲ್ ಹಾಕೊಂಡ್ರಲ್ಲ, ಯಾಕೆ? ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ. ಒಂದ್ ಕಾಲಾಗ ಬೂಟ, ಇನ್ನೊಂದ್ ಕಾಲಾಗ ಲೇಡೀಸ್ ಚಪ್ಪಲ. ಯಾಕಂದ್ರೆ ಇದ್ರ ಹಿಂದೊಂದು ದೊಡ್ಡ ಕಥಿನ ಐತಿ. ಸ್ವಲ್ಪ ಸಾಣದ್ ಮಾಡಿ ಹೇಳ್ರಲ್ಲ. ತಾರಾ, ನಾ ಒಂದ್ ಹುಡುಗಿನ್ ಲವ್ ಮಾಡ್ತಿದ್ನಿ. ಹೆಂಗ್ ಮಾಡ್ತಿದ್ನಿಪ್ಪ ಅಂದ್ರ, ಊಟ ನೀರ ನಿದ್ದಿ ಬಿಟ್ಟಕಿನ್ ಲವ್ ಮಾಡ್ತಿದ್ನಿ. ಆಕಿನ ನಿಮ್ಮನ್ನ ಪ್ರೀತಿ ಮಾಡ್ತಿದ್ಲೇನ್ರಿ? ಪ್ರೀತಿ ಮಾಡೋದಂತೂ ದೂರ ಉಳಿತ. ಒಂದು ದಿನ ಆಕಿ ನಾನು ಹಳಿ ಸಹಿತ ನೋಡ್ಲಿಲ್ಲ. ಏನ ಹೈಟ್ ಇಲ್ಲತ್ ನೋಡ್ಲಿಲ್ಲೋ, ಏನ್ ಸ್ಮಾರ್ಟ್ ಇಲ್ಲತ್ ನೋಡ್ಲಿಲ್ಲೋ, ಏನ ತಲೆಯಾಗ ಕೂದ್ಲಿಲ್ಲತ್ ನೋಡ್ಲಿಲ್ಲೋ, ಯಾರಿಗ ಗೊತ್ತ? ತಾರಾ, ದೇವ್ರ ನನಗೆ ಎಲ್ಲಾ ಕೊಟ್ಟಕರೆ, ಆದ್ರ ಮಂಗ್ಯನ ಮಗ ತಲೆಯಾಗ ಕೂದ್ಲಾ ಕೊಡ್ಲಿಲ್ಲ. ನೋಡಿ ಇಲ್ಲಿ, ಎದಿ ಮ್ಯಾಲ, ಕೈ ಮ್ಯಾಲ, ಕಾಲ್ ಮ್ಯಾಲ ಏಕ ಕಡ್ಡಿಗತಿ ಅದಾವ. ಇವತ್ರನ್ನೆಲ್ಲ ಯಾರು ಬೇಡಿದ್ರು? ಇವತ್ರದ ಏನ್ ಕೊಳೆ ಮಿತ್ತ? ಇವತ್ರನೇನ್ ಹಿಕ್ಕಂಗ, ಶಾಂಪು ಹಚ್ಚಂಗ, ಸ್ಟೈಲ್ ಮಾಡಂಗ, ಇವತ್ರನ್ನೆಲ್ಲ ಕೊಳೆ ಮಾಡಿ ದೇವ್ರ ನನಗೆ ತಲೆ ಮ್ಯಾಲ ಕೊಡ್ಬಾರ್ದ? ಕೊಡ್ಲಿಲ್ಲ. ಒಟ್ಟಿನ ಮ್ಯಾಗ ನನ್ನ ಹಣಿಬಾರಿ ಹೆಂಗಾಗೈತಿ ಹೇಳಿನ? ಹೆಂಗ ಮ್ಯಾಗ ಟೊಂಗಿ ಒಣಗಲಾಕತ್ಯಾವು, ಬಡ್ಡ್ಯಾಗ ಬೇರೆ ಸಿಗಿಲಾಕತ್ಯಾವು. ಒಟ್ಟು ನನ್ನ ದೈವ ಸುಮಾರೈತಿ. ಆ ಹುಡುಗಿನೂ ನನಗೆ ಸಿಗಲಿಲ್ಲ. ಕಡಿಕ್ ಒಂದಿನ ಅವ್ರ ಮನೆಗೆ ಹೋಗಿ ಆಕಿ ಚಪ್ಪಲ್ ತುಡುಗ ಮಾಡಿ ತಂದು ಹಾಕೊಂಡಿ. ಈ ಚಪ್ಪಲ ಹಾಕಿದ ಆಕಿ ನೆನಪಾತು ಅಂದ್ರೆ ಇದಕ್ಕ ಕಿಸ್ ಕುಡ್ದು ಇದನ್ನ ತೆಕ್ಕಿ ಬಿಡ್ಕೊಂಡು ಮಕ್ಕೊಳ್ದು ಶಿವನ. ಅಯ್ಯೋ ಛೀ, ಇದೆಂತ ಪ್ರೀತಿ ನಿಮ್ದು? ಚಪ್ಪಲ್ ಕಿಸ್ ಕೊಡುದ? ಅಯ್ಯಯ್ಯ, ನಿಮ್ಮಂಗ ಬರಗೆಟ್ಟು ಪ್ರೀತಿ ಮಾಡೋರ್ನ ಎಲ್ಲೂ ನೋಡಿಲ್ಲ. ಆಕಿ ಹಾಳಾಗಿ ಹೋಗ್ಲಿ ಬಿಡ್ರಿ, ಇವತ್ತು ನೀವು ಸಿಕ್ಕಿರಿ, ನಿಮ್ಮ ಕಾಲು ಬೀಳ್ತನ. ನೀವರೇ ನನ್ನ ಪ್ರೀತಿ ಮಾಡ್ರಿ ತಾರಾ. ಏನಂದ್ರಿ ಏನಂದ್ರಿ? ನಾನು ನಿಮ್ಮನ್ನ ಪ್ರೀತಿ ಮಾಡೋದ? ಅದು ಈ ಜನ್ಮದಾಗ ಸಾಧ್ಯ ಇಲ್ಲ. ಹಂಗಲ್ಲಕ್ ಹೋಗ್ಬೇಡ್ರಿ, ನಿಮ್ ಕೈ ಮುಗಿತನು. ನೀವು ನನ್ನ ಪ್ರೀತಿ ಮಾಡದೇ ಇದ್ರೂ ಪರವಾಗಿಲ್ಲ, ಒಂದೇ ಒಂದು ಸಲ ಐ ಲವ್ ಯು ಅಂತ ಹೇಳಿಬಿಡಿ. ಆದ್ರೆ ಯು ಲವ್ ಲಿವ್ ಅಂತ ಮಾತ್ರ ಹೇಳಕ್ ಹೋಗ್ಬೇಡಿ ತಾರಾ. ನೀವ್ ಯಾರನ್ನ ಬೇಕಾದ್ರೂ ಕಟ್ಕೊಳ್ಳಿ, ಆದ್ರೆ ನನ್ನಷ್ಟು ಪ್ರೀತಿ ಮಾಡೋ ನೀ ಭೂಮಿ ಮೇಲೆ ಯಾರು ಸಿಗಲ್ಲ ರೀ. ಅಷ್ಟು ನಿಮ್ಮನ್ನ ಪ್ರೀತಿ ಮಾಡ್ತೀನಿ. ನೀವು ಎಲ್ಲೇ ಇರಿ, ಹೇಗೆ ಇರಿ, ನನ್ನನ್ನ ಮರೀರಿ, ನೆನಪಲ್ಲಿ ಇಟ್ಕೊಳ್ಳಿ. ನಿಮ್ಗೆಷ್ಟೇ ಮಕ್ಕಳಾಗ್ಲಿ, ನೀವು ಹಣ್ಣು ಮುದುಕಿ ಆಗಿ, ನಿಮ್ಮ ಹಲ್ಲೆಲ್ಲ ಉದುರಿ ಹೋಗಿ, ಕೊನೆಗೊಂದಿನ ನೀವು ಸತ್ರು ನನ್ನ ಪ್ರೀತಿ ಸಾಯಲ್ಲ ರೀ. ಒಂದಿಲ್ಲ ಒಂದಿನ ನಾನು ಸತ್ತೋಗ್ತೀನಿ, ಆದ್ರೆ ನಾ ಸತ್ತ ಮೇಲೂ ಕೂಡ ನಿಮ್ಮನ್ನ ಇಷ್ಟಪಡ್ತೀನಿ. ನಾ ಸಾವಿರ ಜನ್ಮ ಎತ್ತಿ ಬಂದ್ರೂ ನಾ ನಿಮ್ಮನ್ನ ಮರೆಯಲ್ಲ ರೀ. ಅದಕ್ಕೆ ಒಂದೇ ಒಂದು ಸಲ ಐ ಲವ್ ಯು ಅಂತ ಹೇಳ್ಬಿಡಿ. ಯಾಕಂದ್ರೆ ಈ ಭೂಮಿ ಮೇಲೆ ಹುಟ್ಟಿ ಬಂದ ಮೇಲೆ ಯಾರನ್ನು ಪ್ರೀತಿ ಮಾಡದೆ ಹಾಗೆ ಸತ್ತು ಹೋದ್ರೆ ಮುಕ್ತಿ ಸಿಗಲ್ಲ ರೀ ತಾರಾ. ನನಗೆ ಮುಕ್ತಿ ಸಿಗಬೇಕಾದ್ರೆ ನೀವು ಒಂದೇ ಒಂದು ಸಲ ನನ್ನನ್ನು ಅಪ್ಪಿ ಮುದ್ದಾಡಿ, ನಿಮ್ಮನ್ನ ಪ್ರೀತಿ ಮಾಡ್ತೀನಿ ಚಂದು ಮಾಮಾ ಅಂತ ಹೇಳಿದ್ರೆ ಸಾಕು, ನನಗೆ ಮುಕ್ತಿ ಸಿಗುತ್ತೆ ರೀ. ಅಯ್ಯಯ್ಯೋ, ನಿಮ್ ಗೋಳು ಕೇಳಿದ್ರೆ ನನ್ನ ಕಳ್ಳು ಚುರ್ರ ಅಂತಂದಿರಿ. ನಿಮ್ಮ ಮುಕ್ತಿ ಸಿಗೋಂಗಿದ್ರ ಒಂದು ಸಲ ಅಲ್ಲ, ಹತ್ತು ಸಾರಿ ಹೇಳ್ತೀನಿ. ಐ ಲವ್ ಯು ಚಂದು ಮಾಮಾ, ಐ ಲವ್ ಯು ಟಕ್ಳು ಮಾಮಾ, ಐ ಲವ್ ಯು ಮಾದೇಶ್ ಮಾಮಾ. ಚಂದ್ರು, ಏ ಚಂದ್ರು, ಹೇಳೋ ಮಳ್ಳ ಹೇಳ, ಟೈಮ್ ಎಂಟ್ ಆಗೈತಿ, ದೇವ್ರಿಗೆ ಬರೋ ಮಂದಿ ಬೇಕೋತ ಹೊಂಟಾರ, ಹೇಳಾಕೋ ನಿನ್ನ ಹೇಳ. ಯಪ್ಪ, ಎಂತ ಹೊತ್ನಾಗ ಎಬ್ಬಿಸಿದೀವು ಸೂರ್ಯ? ನಿನಗೇನು ಟೈಮ್ ಅದು ಆಗೈತೆ, ನಿಲ್ಲು. ನೀ ಇನ್ನೂ ಒಂದು ತಾಸು ಮಕ್ಕೋತಿದ್ರೆ ಮಕ್ಕೋಯಪ್ಪ, ನಾ ಮಾತ್ರ ಹಾಸಿಗೆ ಸುಳಿ ಹಿಡ್ಕೊಂಡು ಮನೆಗೆ ಹೊಂಟನ. ಇನ್ನೇನು ಮಕ್ಕೋತೀವೋ, ಎಬಡಿ ಹಳೆ ಎಬಡಿ, ಎಂತ ಬಂಗಾರದಂತ ಕನಸು ಬಿದ್ದಿತ್ತೋ ಯಪ್ಪ ನನಗ. ನೀ ನನ್ನ ಎಬ್ಬಿಸಿ ನನ್ನ ಕನಸೆಲ್ಲ ಹದಗೆಡಿಸ್ಬಿಟ್ಟೋ, ಕುರುಸಾಲಿಯಾ ಹದಗೆಡಿಸ್ಬಿಟ್ಟಿ. ಆ ಅಂತದೇನಪ್ಪ ಕನಸ? ಏನು ಹೇಳಿ ಸೂರ್ಯ, ನನ್ನ ಕನಸಿನೊಳಗ ಚೆಲುವಿನ ಚಿತ್ತಾರದ ಐಸು ಬಂದಿದ್ಳು ಯಪ್ಪ, ಐಸು ಬಂದಿದ್ಳು. ಆ ಐಸು ಬಂದಿದ್ಳ? ಏನು ಮಾಡಿದಳು ಬಂದ? ಹೆಂಗ್ ಹೇಳು ಸೂರ್ಯ, ಕನಸಿನೊಳಗ ಬಂದಕಿನ ನನ್ನ ಬೋಳು ತಲೆ ಮ್ಯಾಲ ಕೈ ಆಡಿಸಿ ಐ ಲವ್ ಯು ಮಾದೇಶ, ಐ ಲವ್ ಯು ಅಂದಳು. ಆಕಿ ಹಂಗ ಅನನ, ನನಗ ನಿತ್ತ ಹೊಯ್ಕೊಳಂಗಾತು ಶಿವನ, ನಿತ್ತ ಹೊಯ್ಕೊಳಂಗಾತು. ಏ ನಿಂದು ದೊಡ್ಡದೈವಾತ್ ಬಿಡ. ಅಲ್ಲೋ ಚಂದ್ರು, ನಾನು ದಿನ ಮಕ್ಕೊಳ್ಳುವಾಗ ಆಕಿ ನೆನೆಸೇ ಮಕ್ಕೋತನ, ಆದ್ರ ಒಂದು ದಿನ ನನ್ನ ಕನಸಿನ್ಯಾಗ ಬಂದಿಲ್ಲ.
ಅಂತದ್ರೊಳಗೆ ನಿನ್ನ ಕನಸಿನ್ಯಾಗ ಬಂದಾಳಂದ್ರೆ ನಿನ್ನ ದೊಡ್ಡ ದೈವ. ಹೋಗ್ಲಿ ಬಿಡು, ನೀ ಬೆಳತನ ಹೊಯ್ಕೊಳ್ದ ಮಾಡಿದು, ಏನು ಕಿಸ್ ಅದು ಕೊಟ್ಟು ಕಿಸ್ ಕುಡ್ದು ಅಟ್ಟ ಅಲ್ಲೋ ಯಪ್ಪ. ಆಕಿ ಜೋಡಿ ಹಾಡಿ ಕುಣದ, ಆಕಿನ ಎಲ್ಲೆಲ್ಲಿ ಮುಟ್ಟಬೇಕು ಮುಟ್ಟಿ ಇನ್ನ ಏನೇನೋ ಮಾಡ್ಬೇಕತ್ ಮಾಡಿದ್ನಿ. ಅಂತದ್ರೊಳಗೆ ನೀವೊಬ್ಬ ದಿನ ದರಿದ್ರಿಗಳು ಹಡಿಸಿಕೊಂಡ ನನ್ನ ಎಬ್ಬಿಸಿ ಎಲ್ಲ ಹೊಲಸು ಹೊಲಿಗೇರಿ ಮಾಡಿಬಿಟ್ಟು. ನಿನಗೆ ಇಂಥ ಕನಸು ಬಿದ್ದೈತೆ ಅನ್ನೋದು ನನಗರೇ ಏನು ಗೊತ್ತೋ ಕಿಸ್ಬಾಯಿ? ದೇವ್ರಿಗೆ ಬರೋ ಮಂದಿ ಬೇಲಾಕತ್ತಿದ್ರ ಅದಕ್ಕೆ ಎಬ್ಸೇನಿ? ಬಹಳ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ ಓ ದೋಸ್ತ. ಕನಸ ಎಂದೂ ಕರೆ ಆಗುದಿಲ್ಲ. ಆ ಚೆಲುವಿನ ಚಿತ್ತಾರದ ಐಸು ಎಷ್ಟು ಮಂದಿ ಕನಸಿನ್ಯಾಗ ಬರುದಿಲ್ಲ. ಹಂಗೆಲ್ಲ ತಿಳ್ಕೊಳಕ್ ಹೋಗ್ಬೇಡ. ಹೇಳ, ಇವತ್ತ ನಮ್ಮ ಕಾಲೇಜ್ ಒಳಗ ಗಾಯನ ಸ್ಪರ್ಧೆ ಐತಿ. ಆ ಗಾಯನ ಸ್ಪರ್ಧೆ ಒಳಗ ನಂದು ಹೆಸರೈತಿ. ಗಪ್ನ ಇಬ್ರು ಜಳಕ ಮಾಡಿ ನಾಷ್ಟ ಮಾಡಿ ಕಾಲೇಜ್ ಕಡೆ ಹೋಗ್ಬಿಡು ನಡಿ. ಹಾ, ಗಾಯನ ಸ್ಪರ್ಧೆ ಐತಿ? ಏ ಸೂರ್ಯ, ಹಂಗಾದ್ರೆ ಯಾರು ಬೇಕಾದವ್ರ ಹೆಸರು ಕೊಟ್ಟರೆ ನಡೀತೈತೇನ? ಹ್ಞೂ, ಅದಕ್ಕೇನು ಬೇಕಾದವ್ರು ಕೊಡ್ಬೋದು. ದೋಸ್ತ್, ಹಂಗಾದ್ರೆ ನಾನು ಹೆಸರು ಕೊಟ್ಟೇ ಬಿಡ್ತೇನೆ. ಹುಡುಗ್ಯಾರದು ಬರ್ತಾವನು ಹಾಡ್ಲಾಕ? ಮಳ್ಳ ಹಳೆ ಮಳ್ಳ, ನಮ್ಮ ಕಾಲೇಜು ತುಂಬ ಬರೀ ಹುಡುಗ್ಯಾರ ಅದಾರ. ಅದು ಅಲ್ಲ, ಇವತ್ತು ಹಾಡಿನ ಸ್ಪರ್ಧೆಯೊಳಗೆ ಹುಡುಗ್ಯಾರ ಫಸ್ಟ್ ಬರೋ ಚಾನ್ಸ್ ಐತಿ. ಕಿಸ್ಬಾಯಿ ಹಳೆ ಕಿಸ್ಬಾಯಿ, ನಾ ಹೆಸರು ಕೊಟ್ಟರೆ ಹುಡುಗ್ಯಾರ ಏನು ಫಸ್ಟ್ ಬರ್ತಾರು? ಸೂರ್ಯ, ಇವತ್ತು ಫಸ್ಟ್ ಬರೋದು ನಾನಾ ಗ್ಯಾರಂಟಿ. ನೋಡೋಣ, ನಡಿಯೋ ಮರ. ಮೊದಲು ಹೆಸರೇ ಕೊಡ್ ನಡಿ, ಹಿಂದಾಡಿಸಿ ಯಾರು ಫಸ್ಟ್ ಬರ್ತಾರ ಅನ್ನೋದು ನೋಡೋಣ. ನಡಿ, ಹಂಗಾರ ಪಟ್ನ ಜಳಕ ಮಾಡಿ ಕಾಲೇಜ್ ಕಡೆ ಹೋಗ್ಬಿಡುನು. ಬಾ. ಯವ್ವಾ ಮಗಳ ಕೂಸ ತಾರಕ್ಕ, ಹೇಳುವ ಮಗಳ ಹೇಳು. ಟೈಮ್ 9 ಕಾಲೇಜಿನಾಗ ಗ್ಯಾದರಿಂಗ್ ಐತೆ ಅನ್ನೋದ್ರ ಗೊತ್ತಿಲ್ಲ ನಿನಗ? ಹೇಳ, ನಿನ್ನ ಅವನು ಹೇಳ. ಅಯ್ಯ, ಗೊತ್ತೈತ್ ಬಿಡಯ್ಯಪ್ಪ, ಯಾಕ ಅವಸರ ಮಾಡ್ತಿ? ಗ್ಯಾದರಿಂಗ್ ಇರುದು 5 ಯವ್ವ ಮಗಳ. 5 ಅನ್ನೋದು ನನಗೂ ಗೊತ್ತತೆ, ಆದ್ರ ಅದು ನಮ್ಮ ಮಣಿತನದ ಪ್ರಶ್ನೆ. ಯಾಕಂದ್ರ ಪ್ರತಿ ವರ್ಷ ಕಾಲೇಜಿಗೆಲ್ಲ ಹಾಡುದ್ರಾಗ, ಜಿಗಿದ್ರಾಗ, ಓಡುದ್ರಾಗ, ಹಾರುದ್ರಾಗ, ಎಲ್ಲಾದ್ರಾಗು ನೀನ ಫಸ್ಟ್ ಬರ್ತಿ. ಅದಕ್ಕೆ ಈ ವರ್ಷ ನೀನ ಫಸ್ಟ್ ಬರ್ಬೇಕು. ಆ ನನ್ನ ಬಂಗಾರ ಗಿಂಡಿ. ಇಲ್ಲ ಬಿಡಯ್ಯಪ್ಪ, ನೀ ಯಾಕ ಚಿಂತೆ ಮಾಡ್ತಿ? ನಾ ಯಾರ ಮಗಳು ಗೊತ್ತೈತಿಲ್ಲ? ಸಾಹುಕಾರ ಸಿದ್ಧರಾಜನ ಮಗಳು. ಈ ಊರ್ನೊಳಗ ನಿಂದ ಅಧಿಕಾರ ನಡೀಬೇಕು. ಕಾಲೇಜಿನೊಳಗ ನಾನಾ ಫಸ್ಟ್ ಬರಬೇಕಂತ ಬ್ರಹ್ಮನ ಬರೆದು ಕಳಸ್ಯಾನ ಅಂದ ಬಳಿಕ ನೀ ಯಾಕಪ್ಪ ಅಂಜ್ತಿ? ಶಬ್ಬಾಶಿ ಮಗಳ, ಶಬ್ಬಾಶಿ. ಇದ್ರ ಇರ್ಬೇಕು ನಿನ್ನಂತ ಮಕ್ಳು. ನಿನ್ನಂತ ಮಕ್ಳು ಇದ್ರ ತಂದಿ ತಾಯಿಗಳ ಜನ್ಮ ಸಾರ್ಥಕ, ಮತ್ತ ಊರಿಗೂ ಒಂದು ಕೀರ್ತಿ. ಹೋಗ್ಲಿ ಬಿಡು ಆ ತಂಗಿ, ಇವತ್ತ ಯಾವ ಹಾಡ ಹಾಡಕ್ ನೀನು? ಯಪ್ಪ, ಜೀವನದ ಚಿತ್ರದಿಂದ ಕನ್ನಡ ನಾಡಿನ ಜೀವನದಿ ಅನ್ನೋ ಹಾಡು ಹಾಡ್ಬೇಕು ಅಂತ ಮಾಡಿನಿ. ಹಾಡ್ಲಾ ಯಪ್ಪ? ಒಳ್ಳೆ ಹಾಡನ ಆಯ್ಕೆ ಮಾಡ್ಕೊಂಡು ಹೇಳು ಮಗಳ. ನಾವು ಎಲ್ಲೇ ಇರಲಿ, ಹೇಗೇ ಇರಲಿ, ನಮ್ಮ ನಾಡು, ನಮ್ಮ ನುಡಿ, ನಮ್ಮ ಜಲ, ನಮ್ಮ ನೆಲ ಎಂದಿಗೂ ಮರಿಬಾರ್ದು. ಇಂಥ ಹಾಡ ಆಯ್ಕೆ ಮಾಡ್ಕೊಂಡು ಅಂದ ಬಳಿಕ ನೀನ ಪಸ್ಟ್ ಬರೋದು ಗ್ಯಾರಂಟಿ. ಹೇಳ ತಂಗಿ, ಕಪ್ಪನ ಜಳಕ ಮಾಡಿ ನಾಷ್ಟ ಮಾಡಿ ಕಾಲೇಜ್ ಕಡೆ ಬಂದ್ಬಿಡು. ಯಾಕಂದ್ರ ಇವತ್ ನಡೆಯುವ ಬಿಳ್ಕೋಡು ಸಮಾರಂಭದಾಗ ನನ್ನ ಅಧ್ಯಕ್ಷನ್ ಮಾಡ್ಯಾರ. ಆಯ್ತಾಯ್ಯಪ್ಪ, ನೀ ಮುನ್ನಡಿ, ನಾ ಜಲ್ದಿ ಬರ್ತೀನಿ. ಯಾಕಂದ್ರ ಆ ಹಾಡು ಪ್ರಾಕ್ಟೀಸ್ ಮಾಡ್ಕೋಬೇಕು. ಆತ್ ಬಿಡುವ, ಹಂಗಾರ ಒಂದ್ ಕಪ್ ಬಿಸಿ ಬಿಸಿ ಕಾಪಿ ಮಾಡಿ ಕೊಡು, ಅದನ್ನ ಕುಡ್ದು ನಾ ಮುಂದ್ ಹೋಗ್ಕೊನು, ನೀ ಹಿಂದಿಗಡೆ ಬಾ. ಆಯ್ತಪ್ಪ, ಮಾಡ್ಕೊಡ್ತೀನಿ. ಅಣ್ಣ ಎದ್ದಿಲ್ಲೇನು, ಎಲ್ಲಿ ಹೋಗ್ಯಾನ? ತಂಗಿ, ಅಣ್ಣ ಹೇಳಾಕ ಮನಿಗೆ ಎಲ್ಲಿ ಬಂದ ನಾವು ನಿನ್ ರಾತ್ರಿ? ಎಲ್ಲಿ ಮಕ್ಕೋತಾನೋ, ಎಲ್ಲಿ ಹೋಗ್ತಾನೋ, ಏನ್ ಮಾಡ್ತಾನೋ, ಯಾವಾಗ ಬರ್ತಾನೋ, ಒಂದು ಗೊತ್ತಾಗಂಗಿಲ್ಲ. ಮಗ ಸಾಲಿ ಕಲಿ ಅಂದ್ರು ಸಾಲಿ ಕಲೀಲಿಲ್ಲ, ಉದ್ಯೋಗ ಮಾಡಂದ್ರ ಉದ್ಯೋಗ ಮಾಡ್ಲಿಲ್ಲ. ಅವನ್ ಕಾಲಾಗ ನನಗೂ ಸಾಕಾಗಿ ಹೋಗೈತ್ ನೋಡುವ ತಂಗಿ. ಕರೆ ಹೇಳ್ತನು, ನನಗ ಗಂಡ್ ಅಂದ್ರು ನೀನ, ಹೆಣ್ ಅಂದ್ರು ನೀನ. ಆ ಭಾವ ಆಡಿಸಿಕೊಂಡು ವಿಚಾರ ಮಾಡ್ಬೇಡ ನೀ. ಎಲ್ಲಿ ಯಾಕೆ ಬಿದ್ದು ಸತ್ ಹೋಗೋಲ್ ಯಾಕೆ ಸುಳಿ ಮಗ? ಯಪ್ಪ, ಹಂಗ್ಯಾಕಂತಿ ಅಣ್ಣಗ? ಎಷ್ಟಾದ್ರೂ ಅವನ ನಿನ್ನ ಹಿರಿ ಮಗ, ಅವಗೊಂದು ಜಲ್ದಿ ಮದ್ವೆ ಮಾಡ್ದೆ ಅಂದ್ರೆ ಅವ ಯಾಕೆ ತಿರುಗಾಡ್ತಾನು ಕಾಲು ಬಿಚ್ಚಿ ಕತ್ತಿ ಹಂಗ? ಯಪ್ಪ, ಅಣ್ಣ ಬಂದು ನೋಡು, ಅವನ್ ಏನು ಅನ್ಲಾಕ್ ಹೋಗ್ಬೇಡ ಮತ್ತ. ಓಹೋ, ಮತ್ತೇನಪ್ಪ ರಾಜಕುಮಾರ, ಕುಬೇರ್ ಸಂಧ್ಯಾಗಿಂದ ಈಗ ಎದ್ ಬಂದಿನ ಹಲಕ ಅಣ್ಣನ ಮಗನ? ಮಂಗ್ಯಾ ಸುಳಿ ಮಗನ, ಕುಬೇರ್ ಸಂಧ್ಯಾಗಿಂದ ಏನ್ ಎದ್ದು ಬರ್ತಾರು? ಲಕ್ಷ್ಮೀ ಟಾಕೀಸ್ ಹಿಂದಿಂದ ಬಂದನ ಮಗನ. ಅಲ್ಲ, ನಿನ್ನ ಅವನು ಹಡದ ಅಪ್ಪಗ ಮಂಗ್ಯಾ ಸುಳಿ ಮಗನ ಆತೀಯ? ಹೋಪ್ಲೇಸ್ ನನ್ನ ಮಗನ, ನೇನ್ ಹಿಂಗ ತಿರುಗಾಡವ ಏನ್ರಿ? ಒಂದು ಉದ್ಯೋಗ ಮಾಡವ ನೀ? ನನ್ನ ಮದುವೆ ಮಾಡುತ್ತಾನ? ನಾ ಯಾವುದು ಉದ್ಯೋಗ ಮಾಡುವುದಿಲ್ಲ, ಹಿಂಗ ಚೈನಿ ಮಾಡ್ಕೋತ ಅಡ್ಡಾಡವ ನೋಡ, ಏನ್ ಮಾಡಾವದಿ? ಅಲ್ಲ, ನಿನ್ನವನು ಏನ್ ಮಾಡವ ಅಂತ ಕೇಳ್ತೀಯ? ಮಾಡ್ತನ ಬಾ ಮಗಳ, ಮಾಡ್ತನ. ಮಗಗ್ ಮದ್ವಿ ಬೇಕಾಗೈತ. ಮದ್ವಿ ಈಗೆಲ್ಲಿ ಮದ್ವಿಯೋ? ನಿಮ್ಮ ತಂಗಿಗೆ ಸಾಲಿ ಕಲಿಸಿ, ಆಕಿಗೆ ಒಂದು ನೌಕರಿ ಹಚ್ಚಿ, ಆಕಿ ಮದುವೆ ಆದ ನಂತರ ನಿನ್ನ ಮದುವೆಪ್ಪ. ಅಲ್ಲಿ ತನಕ ನೀ ಹಿಂಗ ಊರಾಗ ಗೂಳಿ ತಿರುಗಾಡದಂಗ ತಿರುಗಾಡೋದ್ ನೋಡ ಮಗನ, ವೈಕೋತ. ಅಣ್ಣ, ಮದ್ವೆ ಚಿಂತೆ ಯಾಕೆ ಮಾಡ್ತಿ? ಹಿಂದಿಲ್ಲ, ನಾಳೆ ಅಪ್ಪ ನನ್ನ ಮದ್ವೆ ಮಾಡಬೇಕಾ? ನನ್ನ ಮದ್ವೆ ಆದ್ಮೇಲೆ ಒಂದ್ ಐಶ್ವರ್ಯರ ಅಂತ ಮಗಳನ್ನ ಹಡದು ನಿನ್ನ ಮದ್ವೆ ಮಾಡ್ತೀನಿ. ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ. ಆತ್ ಬಿಡುವ, ನಿನ್ನ ಮದುವೆ ಆಗಿ ನೀ ಹಡದು ನಿನ್ನ ಮಗಳ ದೊಡ್ಡಕ್ಕೆ ಆಗಿ ನನ್ನ ಮದುವೆ ಆಗಿದ್ರಾಗ ನನ್ನ ಬಾಯಾನ ಹಲ್ಲೆಲ್ಲ ಬಿದ್ದು ನಾ ಮುದುಕಾಗಿರ್ತನು, ಆಗ ನಿನ್ನ ಮಗಳು ಚೈನಿ ಮಾಡ್ಕೊತ ಹೋಗ್ಕಾಳ, ಮನಗಡಾಕತ ಮತ್ತದ. ಹೋಗ್ಲಿ ಬಿಡಿನ, ನೀರ್ ಕಾಸ್ತನು, ಜಳಕ ಮಾಡಿ ನಾಷ್ಟ ಮಾಡಿ ನನ್ನ ಜೋಡಿ ಕಾಲೇಜಿಗೆ ನಡಿ. ಆಯ್ತು ತಂಗಿ. ನನ್ನ ತಂಗಿ ಅಂದ್ರೆ ಹಿಂಗಿರ್ಬೇಕು, ನನ್ನ ಮುದ್ದಿನ ತಂಗಿ, ನನ್ನ ಬಂಗಾರದಂತ ತಂಗಿ.
ಮೊಟ್ಟ ಮೊದಲಿಗೆ ಶ್ರೀ ಗುರು ಶಾಂತವೀರ ಮಹಾಸ್ವಾಮಿಗಳ ಅವರ ಪಾದಾರಂಧಗಳಲ್ಲಿ ಪಡಮಟ್ಟು ಇವತ್ತಿನ ದಿವಸ ಈ ಬೀಳ್ಕೊಡುವ ಸಮಾರಂಭಕ್ಕೆ ಆಗಮಿಸಿರುವ ಗುರು ಹಿರಿಯರಿಗೂ ಕಾಲೇಜಿನ ಅಧ್ಯಕ್ಷರಿಗೂ ಹಾಗೂ ಅಧ್ಯಾಪಕರಿಗೂ ಹಾಗೂ ಕಾಲೇಜಿನ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ನಮ್ಮ ಕಾಲೇಜಿನ ಪರವಾಗಿ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಇವತ್ತಿನ ದಿವಸ ಬೀಳ್ಕೊಡುವ ಸಮಾರಂಭದಲ್ಲಿ ಹಮ್ಮಿಕೊಂಡಿರತಕ್ಕಂಥ ಮುಖ್ಯ ಕಾರ್ಯಕ್ರಮ ಗಾಯನ ಸ್ಪರ್ಧೆ. ಈ ಸ್ಪರ್ಧೆಯಲ್ಲಿ ಭಾಗವಹಿಸಿರತಕ್ಕಂಥ ವಿದ್ಯಾರ್ಥಿಗಳ ಹೆಸರು ಮೊದಲನೆಯದಾಗಿ ಕುಮಾರಿ ತಾರಾ ಸಿದ್ದರಾಜ್ ಪಾಟೀಲ್, ಸುರೇಶ್ ಕಂಕನವಾಡಿ ಹಾಗೂ ಚಂದ್ರು ಪರೀಟ್ ಈ ರೀತಿ ಭಾಗವಹಿಸಿದ್ದಾರೆ. ಈ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದವರಿಗೆ 10,000 ನಗದು, ಒಂದು ಚಿನ್ನದ ಪದಕ. ದ್ವಿತೀಯ ಬಹುಮಾನ 5,000 ನಗದು, ಒಂದು ಬೆಳ್ಳಿಯ ಪದಕ ಹಾಗೂ ತೃತೀಯ ಬಹುಮಾನ 3,000 ನಗದು, ಒಂದು ಕಂಚಿನ ಪದಕ. ಈಗ ನಮ್ಮ ಕಾರ್ಯಕ್ರಮ ಪ್ರಾರಂಭ. ಮೊಟ್ಟ ಮೊದಲಿಗೆ ಕುಮಾರಿ ತಾರಾ ಅವರಿಂದ ಒಂದು ಗೀತೆ. ಇಲ್ಲಿ ಕುಳಿತಿರುವಂತ ನನ್ನ ಗುರು ಹಿರಿಯರಿಗೂ ಹಾಗೂ ನನ್ನ ಸಹೋದರ ಸಹೋದರಿಯರಿಗೆ ವಂದನೆಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ಬೀಳ್ಕೊಡುವ ಸಮಾರಂಭದಲ್ಲಿ ನನಗೆ ಹಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತ ಕಾಲೇಜಿನ ಪ್ರಿನ್ಸಿಪಾಲರಿಗೂ ಹಾಗೂ ನನ್ನ ಎಲ್ಲಾ ಗುರುಕುಲಕ್ಕೆ ವಂದನೆಗಳನ್ನು ಸಲ್ಲಿಸುತ್ತಾ, ಜೀವನದಿ ಚಿತ್ರದಿಂದ ಕನ್ನಡ ನಾಡಿನ ಜೀವನದಿ ಎಂಬ ಗೀತೆಯನ್ನು ಹಾಡುತ್ತೇನೆ. ತಾವೆಲ್ಲರೂ ಕೇಳಿ ನನಗೆ ಆಶೀರ್ವದಿಸಬೇಕೆಂದು ಮತ್ತೊಮ್ಮೆ ಕೇಳಿಕೊಳ್ಳುತ್ತೇನೆ. ಆಸೀನರಾದಂತ ಗುರು ಹಿರಿಯರಿಗೂ ಹಾಗೂ ನನ್ನ ಸಹೋದರ ಸಹೋದರಿಯರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಕುಮಾರ್ ಸೂರ್ಯ ಅವರಿಗೆ ಧನ್ಯವಾದಗಳು. ಈಗ ಚಂದ್ರು ಅವರು ವೇದಿಕೆ ಮೇಲೆ ಆಗಮಿಸಬೇಕು. ಮೈ ಡಿಯರ್ ಫ್ರೆಂಡ್ಸ್ ಅಂಡ್ ಮೈ ಡಿಯರ್ ಟೀಚರ್ಸ್ ಅಂಡ್ ಮೈ ಬ್ಯೂಟಿಫುಲ್ ಮೇಡಮ್ಸ್, ನೇಚರ್ ಇದ್ದಿರೋ ದೇಶ, ಫ್ಯೂಚರ್ ಇದ್ದಿರೋ ನಾಡು, ಟೀಚರ್ ಇದ್ದಿರೋ ಸ್ಕೂಲು, ತಂದೆ ತಾಯಿಗಳಿಗೆ ಹಂಚಿದಿರೋ ಮಕ್ಕಳು, ಗುರುಗಳಿಗೆ ಮರ್ಯಾದೆ ಕೊಡದಿರೋ ವಿದ್ಯಾರ್ಥಿಗಳು, ಕನ್ನಡವನ್ನೇ ಮರೆತು ಇಂಗ್ಲಿಷ್ ನಲ್ಲಿ ಬೊಂಬಡಾ ಹೊಡೆಯುತ್ತಿರೋ ಅಧಿಕಾರಿಗಳು, ಕುರ್ಚಿ ಆಸೆಗಾಗಿ ಮಾರಾಮಾರಿ ಮಾಡೋ ರಾಜಕಾರಣಿಗಳು, ನಮ್ಮ ದೇಶದಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಜನ ಮಕ್ಕಳು, ಅರ್ಧ ತಿಕ್ಲು ಇನ್ನರ್ಧ ಪೂಕ್ಲು ಪೂಕ್ಲು ಪೂಕ್ಲು, ಆರತಿಗೊಬ್ಬ ಮಗಳು ಕೀರತಿಗೊಬ್ಬ ಮಗ ಅನ್ನೋ ಮಂತ್ರವನ್ನೇ ಮರೆತಿರುವ ಲೋಪರ್ ನನ್ನ ಮಕ್ಕಳು, ಹೆಣ್ಣಿರಲಿ ಗಂಡಿರಲಿ ಮನೆಗೆ ಒಂದೇ ಮಗು ಇರಲಿ ಅಂತ ಸರ್ಕಾರ ಎಷ್ಟೇ ಪ್ರಚಾರ ಮಾಡಿದ್ರು ಅದನ್ನ ಲೆಕ್ಕಕ್ಕೆ ತಗೊಳ್ದಿರೋ ಜನ, ಅದಕ್ಕಾಗಿ ನಮ್ಮ ದೇಶ ಬೆಳಿತಾನೆ ಇದೆ, ಬಡತನ ಹೆಸ್ತಾನೆ ಇದೆ. ಅದೇನೇ ಆಗಲಿ, ನಿಮಗೆಷ್ಟೇ ಮಕ್ಕಳಾಗಲಿ, ಅವರೆಲ್ಲರೂ ವಿದ್ಯಾವಂತರಾಗಲಿ. ವಿದ್ಯೆಯೇ ಬಾಳಿನ ಬೆಳಕು, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ ಹಾಗೂ ನನ್ನ ಮುದ್ದಿನ ವಿದ್ಯಾರ್ಥಿಗಳೇ, ನಾವೆಲ್ಲರೂ ಭಾರತಾಂಬೆಯ ಮಕ್ಕಳು, ಕನ್ನಡ ನಾಡಿನಲ್ಲಿ ಹುಟ್ಟಿ ಕನ್ನಡ ನಾಡಿನಲ್ಲಿ ಬೆಳೆದು
ಕೊನೆಗೊಂದು ದಿನ ಇದೇ ಕನ್ನಡದ ಮಣ್ಣಲ್ಲಿ ಮಣ್ಣಾಗಿ ಸೇರುವ ನಾವು ನಮ್ಮ ನಮ್ಮೊಳಗೆ ದ್ವೇಷ ಭೇದ ಭಾವಗಳನ್ನು ಕಲ್ಪಿಸಿ ದೇಶಕ್ಕೆ ದ್ರೋಹ ಬಗೆಯುವವನೇ ನೀಚ ಮಹಾಪಾಪಿ. ಅಂತ ಪಾಪಿಗಳಿಗೆ ತಕ್ಕ ಶಿಕ್ಷೆ ನೀಡುವುದೇ ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ನೀವು ಎಲ್ಲೇ ಇರಿ, ಹೇಗೆ ಇರಿ, ಕನ್ನಡವೇ ನಿಮ್ಮ ಉಸಿರಾಗಿರಲಿ. ನಮ್ಮ ದೇಶದ ಬಗ್ಗೆ ನಿಮಗೆ ಸ್ವಾಭಿಮಾನವಿರಲಿ, ಕನ್ನಡದ ಬಗ್ಗೆ ಕರುಣೆ ಇರಲಿ. ಬಿಜಾಪುರದಿಂದ ಬಾಗಲಕೋಟೆ, ಬಾಗಲಕೋಟೆಯಿಂದ ಬದಾಮಿ, ಬದಾಮಿಯಿಂದ ಐಹೊಳೆ, ಪಟ್ಟದಕಲ್ಲು, ಹಂಪಿ, ಧಾರವಾಡ, ಹುಬ್ಬಳ್ಳಿ, ಚಿತ್ರದುರ್ಗ, ತುಮಕೂರು, ಹೀಗೆ ಸುಂದರವಾಗಿ ಹರಡಿರುವ ರಾಜಧಾನಿ ಬೆಂಗಳೂರು. ಇತ್ತ ರಾಜಾಜಿ, ಇತ್ತ ಶಿವಾಜಿ, ಇತ್ತ ಎನ್ನಡ, ಇತ್ತ ಎಕ್ಕಡ, ನಡು ಮಧ್ಯದಲ್ಲಿ ಸ್ವಲ್ಪ ಕನ್ನಡ. ಸುಮ್ಮನೇಕೆ ನಿಂತಿರುವೆ ಕೆಂಪೇಗೌಡ, ಕೆಳಗಿಳಿದು ಬಂದು ಎಲ್ಲರ ಹೃದಯದಲ್ಲಿ ಕೊರೆದು ಬಿಡು ಕನ್ನಡ, ಕನ್ನಡ, ಕನ್ನಡ. ಈಗ ಒಂದು ಸುಂದರವಾದ ಓಲ್ಡ್ ಈಸ್ ಗೋಲ್ಡ್ ಎಂದೂ ಮರೆಯದ ಹಾಡನ್ನು ಹಾಡುತ್ತೇನೆ. ತಾವೆಲ್ಲರೂ ಕೇಳಿ, ನನಗೆ ಪ್ರಥಮ ಬಹುಮಾನವನ್ನು ಕೊಡಬೇಕೆಂದು ತಮ್ಮೆಲ್ಲರ ಪಾದದಲ್ಲಿ ಬಿದ್ದು ಒದ್ದಾಡಿ ಕೇಳುತ್ತೇನೆ. ಗುರು ಹಿರಿಯರೇ ಹಾಗೂ ನಮ್ಮ ಕಾಲೇಜಿನ ಎಲ್ಲ ವರ್ಗದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇಲ್ಲಿಗೆ ಈ ನಮ್ಮ ಬೀಳ್ಕೊಡುವ ಸಮಾರಂಭ ಮುಕ್ತಾಯವಾಯಿತು. ಗಾಯನ ಸ್ಪರ್ಧೆಯಲ್ಲಿ ಭಾಗವಹಿಸಿದಂತ ಸ್ಪರ್ಧಾಳುಗಳಿಗೆ ಬಹುಮಾನ ಈ ರೀತಿ ಇದೆ. ಪ್ರಥಮ ಬಹುಮಾನ ಶ್ರೀ ಕುಮಾರ್ ಸೂರ್ಯ ಕಂಕನವಾಡಿ, ದ್ವಿತೀಯ ಬಹುಮಾನ ಶ್ರೀ ಕುಮಾರಿ ತಾರಾ ಪಾಟೀಲ್, ತೃತೀಯ ಬಹುಮಾನ ಶ್ರೀ ಕುಮಾರ್ ಚಂದ್ರು ಪರೀಟ್. ಈ ರೀತಿ ಇದೆ. ಈ ಬಹುಮಾನವನ್ನು ವಿತರಿಸುವವರು ಶ್ರೀಮಾನ್ ಸಾವುಕಾರ ಸಿದ್ದರಾಜ್ ಪಾಟೀಲ್ ಇವರು. ಮೊಟ್ಟ ಮೊದಲ ಬಾರಿಗೆ ಶ್ರೀ ಗುರು ಶಾಂತವೀರ ಮಹಾಸ್ವಾಮಿಗಳ ಪಾದ ಪದ್ಮಗಳಲ್ಲಿ ಶಿರವಾಗಿ ಕರಮುಗಿದು ಇವತ್ತಿನ ಈ ಗಾಯನ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಥಮ ಬಹುಮಾನವನ್ನು ಪಡೆದಿರುವಂತ ಕುಮಾರ್ ಸುರೇಶ್ ಇವರಿಗೆ 10,000 ನಗದು, 1 ಚಿನ್ನದ ಪದಕವನ್ನು ವಿತರಿಸುತ್ತಿದ್ದೇನೆ. ಅದರಂತೆ ದ್ವಿತೀಯ ಬಹುಮಾನವನ್ನು ಪಡೆದಿರುವಂತ ಕುಮಾರಿ ತಾರಾ ಪಾಟೀಲ್ ಅವರಿಗೆ 5,000 ನಗದು, 1 ಬೆಳ್ಳಿ ಪದಕವನ್ನು ವಿತರಿಸುತ್ತಿದ್ದೇನೆ. ಅದರಂತೆ ತೃತೀಯ ಬಹುಮಾನವನ್ನು ಪಡೆದಿರುವಂತ ಚಂದ್ರು ಇವರಿಗೆ 3,000 ನಗದು, 1 ಕಂಚಿನ ಪದಕವನ್ನು ವಿತರಿಸುತ್ತಿದ್ದೇನೆ. ಇಷ್ಟು ಹೇಳಿ ನನ್ನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸೂರ್ಯ, ಇವತ್ತಿನ ಕಾರ್ಯಕ್ರಮದೊಳಗ ಪ್ರಥಮ ಬಹುಮಾನ ನನಗ ಕೊಡ್ಬೇಕಾಗಿತ್ತ, ತಪ್ಪಿ ನಿನಗ್ ಕೊಟ್ರ, ನನಗ ಬಾಳ ಅನ್ಯಾಯ ಮಾಡಿದ್ರು. ಹೋಗ್ಲಿ ಬಿಡು ಚಂದ್ರ, ನಿನಗ ಕೊಟ್ರೇನು, ನನಗ್ ಕೊಟ್ರೇನು, ನನಗ ಕೊಟ್ರ ನಿನಗ ಸಂತೋಷ ಆಗ್ಲಿಲ್ಲನ? ಎಂತ ದೋಸ್ತ ನೀ? ಏ ಸೂರ್ಯ, ದೋಸ್ತಿ ಖಾತೆಯಲ್ಲ ನಾನು ನೀನು ಇದ್ದಾಗಷ್ಟ, ಕೂಡಿದ ಮಂದ್ಯಾಗ ನನಗ ಅಪಮಾನ ಆತಿಲ್ಲ. ಹೋಗ್ಲಿ ಬಿಡೋ ಚಂದ್ರು, ಯಾಕೆ ತಲೆ ಕೆಡಿಸ್ಕೋತಿ? ಯಾವುದೇ ಸ್ಪರ್ಧೆಯೊಳಗ ಸೋಲು ಗೆಲುವು ಇರುದ ನನಗೆಲ್ಲ ಗೊತ್ತೈತಪ್ಪ. ಆದ್ರೆ ಅವ್ರ ಒಂದು ಕೆಲಸ ಮಾಡ್ಬೇಕಾಗಿತ್ತ. ಏನಪ್ಪ ಅದು? ಫಸ್ಟ್ ಬಹುಮಾನ ನಿನಗೂ ಕೊಡಬಾರ್ದಾಗಿತ್ತು, ನನಗೂ ಕೊಡಬಾರ್ದಾಗಿತ್ತು. ಆ ಹುಡುಗಿ ಕೊಟ್ಟಿದ್ರೆ ಎಷ್ಟೋ ನನಗೆ ಸಂತೋಷ ಆಕಿತ್ತು. ಏನು ಹುಡುಗಿಯೋ ಯಪ್ಪ ಅದು! ತಳ ತಳನೆ ಹೊಳೆಯುವ ಅವಳ ಕಣ್ಣುಗಳು, ಮಿರ ಮಿರನೆ ಮಿಂಚುವ ಅವಳ ತುಟಿಗಳು, ಕಾಮನ ಬಿಲ್ಲಿನಂತ ಅವಳ ಹುಬ್ಬುಗಳು, ತಾಳಂಬರಿ ಬೀಜಿನಂತ ಅವಳ ಹಲ್ಲುಗಳು, ಏನವಳ ನವಿಲಿನ ನಡಿಗೆ, ಕೋಗಿಲೆಯಂತೆ ಇಂಪಾಗಿ ಹಾಡುವ ಅವಳ ಸ್ವರ, ಅವಳ ಸ್ವರ ಕೇಳಿ ಹರಿದು ಹೋಯಿತು ನನ್ನ ಕೊರಳೊಳಗಿನ ರುದ್ರಾಕ್ಷಿ ಸರ. ಸೂರ್ಯ, ಮನ್ನೆ ಕನಸಿನಾಗ ಬಂದಕ್ಕೆ ಬ್ಯಾರೆ ಯಾರು ಅಲ್ಲೋ ಯಪ್ಪ ಅಕಿನ ಇಕ್ಕಿ. ಮತ್ತ ಚೆಲುವಿನ ಚಿತ್ತಾರದೊಳಗಿನ ಐಸು ಬಂದಾಳೆ ತಿಳಿದಲು. ಆ ಐಸು ಅಲ್ಲೋ ಯಪ್ಪ, ಇದ ಈ ಒರಿಜಿನಲ್ ಐಸು. ಸೂರ್ಯ, ಏನ್ ಯಾಕೆ ಆಗೋದ್ ಯಾಕೆ? ಹೆಂಗರೆ ಮಾಡಕ್ಕಿ ನಾ ಲವ್ ಮಾಡ್ಬೇಕ, ಅದಕ್ಕೆ ನೀ ಹೆಲ್ಪ್ ಮಾಡ್ಬೇಕು ದೋಸ್ತ. ಮಳ್ಳ ಹಳೆ ಮಳ್ಳ, ಯಾರನರೇ ಮರ್ಡ್ರ್ ಮಾಡಿಸಿನಿ? ಯಾಕಂದ್ರೆ ಯಾರ ತಿಳ್ಕೊಂಡಿಯೋ? ಸಾವುಕಾರ ಸಿದ್ದರಾಜನ ಮಗಳ. ಅಕಸ್ಮಾತ್ ಅವ್ರ ಅಪ್ಪಗ್ ಗೊತ್ತಾತಂದ್ರ ನೀನು ಉಳಿಯಂಗಿಲ್ಲ, ನಾನು ಉಳಿಯಂಗಿಲ್ಲ. ಇದ ಈ ಮಾತ್ ಅಂದಿ, ಇನ್ನೊಮ್ಮೆ ಅಂದಿಗಿಂದಿ ಹುಷಾರ. ಸೂರ್ಯ, ಹುಟ್ಟಿದ್ದೊಮ್ಮೆ ಸಾಯಲೇಬೇಕು, ಕಟ್ಟಿದ್ದೊಮ್ಮೆ ಬೀಳಲೇಬೇಕು ಅಂತ ಹೇಳ್ತಾರ. ನನ್ನ ಪ್ರಾಣ ಹೋದ್ರೂ ಸರಿ, ನಾ ಆಕಿನ ಪ್ರೀತಿ ಮಾಡೇ ಮಾಡ್ತೀನಿ. ಈ ಮಾತು ಸತ್ಯ, ಸತ್ಯ, ಸತ್ಯ. ಚಂದ್ರ, ಸುಳ್ಳ ಚಾಲೆಂಜ್ ಮಾಡಕ್ ಹೋಗ್ಬೇಡು. ನೀ ಇದ್ರೊಳಗ ಫೇಲ್ ಆಕಿ ನೋಡ, ಸುಮ್ಮ ಆಕಿ ಆಸೆ ಬಿಟ್ಟು ಬಿಡ. ಸಾಧ್ಯವಿಲ್ಲ, ಮುಂದಿಟ್ಟ ಹೆಜ್ಜೆಯನ್ನು ಹಿಂದೆ ಇಡುವುದಿಲ್ಲ ಈ ಚಂದ್ರ. ಈ ನನ್ನ ಪ್ರೀತಿಗೆ ಸುದರ್ಶನನ ಚಕ್ರವೇ ಅಡ್ಡ ಬರಲಿ, ಆ ಶಿವನು ತನ್ನ ಉರಿಗಣ್ಣನ್ನೇ ತೆರೆಯಲಿ. ನಾನು ಆಡಿದರೆ ಒಂದೇ ಮಾತು, ಹೂಡಿದರೆ ಒಂದೇ ಬಾಣ. ಏ ಚಂದ್ರ, ಮೂರನೇ ಕಣ್ಣರೆ ತೆರೀಲಿ, ನಾಲ್ಕನೇ ಕಣ್ಣರೆ ತೆರೀಲಿ, ಅಲ್ಲಿ ತಾರ ಬರಾಕತ್ತಾಳ ನೋಡ. ಹೌದಲ್ಲೋ ಯಪ್ಪ. ಸೂರ್ಯ, ನೀವು ಸ್ವಲ್ಪ ಮರಿಯಾಗಿ ನಿಂದ್ರು, ಏನ್ ಯಾಕೆ ಆಗೋದ್ ಯಾಕೆ? ಇವತ್ತು ಕೇಳೇ ಬಿಡ್ತೀನಿ, ನನ್ನ ಮಾತಿಗೆ ಒಪ್ಪಿಕೊಂಡ್ರೆ ಸರಿ, ಇಲ್ಲಾಂದ್ರೆ ಆಕಿನ್ನ ರೇಪ್ ಮಾಡಿ ನನ್ನ ಆಸೆಯನ್ನು ತೀರಿಸಿಕೊಳ್ಳುತ್ತೇನೆ. ಆ ತಳಪ, ನಾ ಹೇಳುದಟ್ ಹೇಳೇನೆ, ಇನ್ನ ಮ್ಯಾಲ ನಿನ್ನ ದೈವ, ನಾ ನಡೀತೇನೆ ದೋಸ್ತ. ಹೋಗೋ ಹೆಣಗುಂಡೆ ಹೋಗ, ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ, ಇವಳನ್ನ ಇವತ್ತು ಬಿಡೋದೇ ಇಲ್ಲ. ಇದೂರಿ ಅಕ್ಕಾರ, ನಿಮ್ ಹೆಸರೇನ್ರಿ? ಲೇ ಲೇ ಲೇ, ಕಚಡ ನನ್ನ ಮಗನ, ಯಾವನ ನೀನು? ಖಳನಾಯಕ
ನಂಗ ನಕ್ಕು ಹಿಂಗತಿಂದ ಮಂಗ್ಯನಾಗ ಮಾತಾಡಕತ್ತಿಯಲ್ಲ ನೀ ಗಂಡಸರ ಹೌದಿಲ್ಲ ನಾನೇ ಬೇರೆ ನನ್ನ ಸ್ಟೈಲೇ ಬೇರೆ ನಾನಿರೋದೇ ಕಳ್ಳಾಯ್ಕಂತರ ಆದ್ರೆ ನನ್ನ ಮನಸ್ಸು ಮಾತ್ರ ಮಂಗ್ಯಾಂತರ ಹೋಗ್ಲಿ ನಿಮ್ ಹೆಸರು ಏನು ಅಂತ ಕೇಳಬಹುದಾ ನನ್ನ ಹೆಸರು ತಗೊಂಡು ನೀ ಏನ್ ಮಾಡ್ತೀಯೋ ಬೇಕೂಫ್ ನನ್ನ ಮಗನೇ ಅಂತ ನಾನ್ ನಿನ್ ಕೇಳಬಹುದಾ ಏನಂದೆ ನೀನು ನನಗೆ ಬೇಕೂಪ ಎಲ್ಲ ಸೊಕ್ಕಿನ ಹೆಣ್ಣೆ ತಂಗಿ ನಾ ಹೋಗಿ ಬರ್ತೇನೆ ವಾ ಇನ್ನ ಇವನವನು ಯಾವಲೇ ನೀನು ಮುಂಜಾನೆ ಎದ್ದು ಸುಳ್ಳು ಸುಳ್ಳ ತಲೆ ತಿನ್ನಕತ್ತಿಯಲ್ಲ ಸುಮ್ಮನೆ ಹೋಕ್ಕಿಯೋ ಏನ್ ನಿನ್ನ ಪ್ಯಾಂಟ್ ಹರಿದು ಕೊಳ್ಳಾಗ ಹಾಕಂದ್ಯ ಏನಂದೆ ನೀನು ನನ್ನ ಪ್ಯಾಂಟ್ ಹರಿದು ಕೊಳ್ಳಿಗೆ ಹಾಕ್ತೀಯ ಮೇಡಮ್ ಅವ್ರ ನಿಮ್ ಪಾದ ಕೊಡ್ತೀರೇನ್ರಿ ನನ್ನ ಪಾದ ತಗೊಂಡು ಏನ್ ಮಾಡ್ತೀರಿ ನಿಮ್ ಪಾದ ತೊಳೆದ್ ನೀರ್ ಕುಡಿತೀನ್ರಿ ನಿಮ್ ಪಾದ ತೊಳೆದ್ ನೀರ್ ಕುಡಿದ್ರೆ ನನ್ನ ತಲೆ ಕೂದ್ ಬರ್ತಾವ ನೋಡೋನ್ರಿ ಮೇಡಮ್ ನನ್ನ ಪಾದ ತೊಳೆದ್ ನೀರ್ ಕುಡಿದ್ರೆ ತಲೆಗ ಕೂದ್ಲಾ ಬರೋದಿಲ್ರಿ ಅದಕ್ಕೊಂದು ಔಷಧ ಹೇಳ್ತೀನಿ ಅದನ್ನ ಮಾಡು ಕೂದ್ಲು ಬರ್ತಾವ ಅನ್ನೋದು ಗ್ಯಾರಂಟಿ ಇದ್ರ ಒಂದಲ್ರಿ ಹತ್ತು ಹಸುಗುದ್ದಿ ಹೇಳಿದ್ರು ಮಾಡ್ತೇನ್ರಿ ನಾ ಹೇಳಿದಂಗ ಮಾಡ್ತೀಯ ಹೇ ಒಳೆ ಮಾಡ್ತೀನಿ ಹೇಳ್ರಿ ರಾತ್ರಿ ಮಲ್ಕೊಳ್ಳುವಾಗ ಎಮ್ಮೆ ಎಂಡಿ ಹಚ್ಕೊಂಡು ಮಲ್ಕೊಳ್ಳೋದ ಮುಂಜಾನೆ ಎದ್ದು ಕೂಡ್ಲಿ ಕತ್ತಿ ಉಚ್ಚಿಲೆ ತೊಳ್ಕೊಳ್ಳೋದು ಎಂಟು ದಿನದಾಗ ಕೂದ್ಲಾ ಬರ್ತಾವ ಅಲ್ರಿ ಕುದುರೆ ಉಚ್ಚಿಲೆ ತೊಳ್ಕೊಂಡ್ರೆ ನಾಲ್ಕು ದಿನದಾಗ ಬರ್ತಿರ್ಬೇಕಲ್ರಿ ಕಿಸುಬಾಯಿ ಹೇಳೆ ಕಿಸುಬಾಯಿ ಏನ್ ಹೇಳ್ತಾಳ ಬಾಯಿ ತೆರ್ಕೊಂಡಿತ್ರ ಎಮ್ಮಿ ಹೆಂಡಿ ಕತ್ತಿ ಉಚ್ಚಿ ಎಲ್ಲ ಕತ್ತಿರಲ್ರಿ ನನ್ನೇನು ದನ ಕಾಯಿ ಅವತ್ತು ಮಾಡ್ರಿ ಏನ್ರಿ ನೀ ದನರ ಕಾಯಿ ಕತ್ತಿರ ಕಾಯಿ ಸುಮ್ಮನೆ ಮರ್ಯಾದೆಯಿಂದ ಜಾಗ ಖಾಲಿ ಮಾಡ್ತೀಯೋ ಏನು ಜಾಡ ಸಂಧ್ಯ ಹಕ್ಕ ಹಕ್ಕ ನಾನ ನಿನ್ನ ಜಾಡಿಸ್ಬೇಕತ್ ಮಾಡಿದ್ನಿ ಆದ್ರೆ ನೀನಾಗೇ ನನ್ನ ಜಾಡಿಸ್ತೀನಿ ಅಂದ್ಯಲ್ಲ ಅದಕ್ಕಿಂತ ಹೆಚ್ಚಿನ ಇನ್ಯಾವ್ದೈತ್ರಿ ನೀವೇನು ಇಲ್ಲೇ ಜಾಡಿಸ್ತಿರೋ ಏನು ಕಬ್ಬಿನ ಪಡೆದಾಗ ಬರ್ತೀರೋ ಏನದೇ ಕಬ್ಬಿನ ಪಡೆದಾಗ ನನ್ನ ಕರಿತೀಯ ಲೋಫರ್ ನನ್ನ ಮಗನ ಕಚಡ ನನ್ನ ಮಗನ ಲುಚ್ಚ ನನ್ನ ಮಗನ ಜಾಡಸ ಜಾಡಸ ಪುಣ್ಯ ಹತ್ತಲೇವಾ ನಿನಗ ಏನ್ ಚಂದ ಜಾಡಿಸ್ತೀರಿ ನೀವು ನೀವ್ ಹಿಂಗ್ ಜಾಡಿಸ್ತಾರ ಅನ್ನೋದು ಗೊತ್ತಿದ್ರ ಬುತ್ತಿ ಕಟ್ಕೊಂಡ ಒಂದ್ ಬಾಟ್ಲಿ ನೀರ್ ತುಂಬಿಕೊಂಡ ಬರ್ತಿದ್ನಿ ನಾ ಏನ್ ತಪ್ಪು ಮಾಡಿ ನೀವ್ ಹುಚ್ಚು ಕುರ್ಸಾಲ್ಯ ನಿನಗೊಂದು ಮಾತು ಹೇಳ್ತಾನೆ ತಪ್ಪು ತಿಳ್ಕೊಬೇಡ ನೀ ಇನ್ನೊಮ್ಮೆ ಹಿಂಗ್ ಜಾಡಿಸೋದ ನಿನ್ನ ಮನಸ್ಸಿನಾಗ ಇತ್ತಂದ್ರ ನನಗೊಂದು ಟಪಾಲ್ ಹಾಕು ನಾ ಎಲ್ಲಾ ಸಜ್ಜು ಮಾಡಿ ಬುತ್ತಿ ಕಟ್ಕೊಂಡ ಬರ್ತನು ನಿನ್ನ ಮನಸ್ಸಿಗೆ ಹೆಂಗ್ ಬರ್ತೈತ್ಲ ಹಂಗ್ ಜಾಡ್ಸಕತ್ತಿ ಏನ್ ನಾಚಿ ಗೆಟ್ಟ ಅವದಿಲ್ಲ ನೀನು ನಿನಗ ಸ್ವಲ್ಪ ನಾಚಿಕಿ ಮಾನ ಮರ್ಯಾದೆ ಐತಿಲ್ಲ ಪ್ರೀತಿ ಮಾಡುವವ್ರಿಗೆ ಮಾನ ಮರ್ಯಾದೆ ನಾಚಿಕಿ ಇರುವುದಿಲ್ರಿ ಏನಂದಿ ನೀನು ನನ್ನ ಪ್ರೀತಿ ಮಾಡ್ತೀಯ ಹೌದ್ರಿ ನಾ ನಿಮ್ಮನ್ನ ಮನಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ ನೀವೇನ್ ನನ್ನ ತೆಳಗ ಹಾಕಿ ಜಾಡಿಸಿದ್ರಲ್ಲ ಆವಾಗಲೇ ನಾ ನಿಮಗೆ ಮನಸೋತು ಬಿಟ್ಟಿದ್ದೇನೆ ಲೇಡಿ ಏನು ಸುಂದರ ನಿನ್ನ ಬಾಡಿ ವೆರಿ ನೈಸ್ ನೀ ನುಟ್ಟ ಸಾಡಿ ನೀ ಹೂ ಅಂದ್ರೆ ನಾ ತರುವೆ ನಿನಗೆ ಚೂಡಿ ಆದ್ರೂ ನೀ ಬಾಳ ಡೇಂಜರ್ ಅದಿ ಕೂಡಿ ನಿನ್ನ ಬಡತಿಗೆ ಸಿಕ್ಕ ಹರದ ಹೋತ ನನ್ನ ಲಾಡಿ ಇದ್ರು ಇರ್ಲಿ ನಂದು ನಿಂದು ಬಾರಿ ಜೋಡಿ ಹಾಕಬೇಡ ನೀ ನನಗ ಮೋಡಿ ನಾಯಿ ನಿನ್ನ ಪ್ರೀತಿ ಮಾಡಂಗಿಲ್ಲ ಎಬಡಿ ಮನಿಗೆ ಹೋಗಿ ಕನ್ನಡಿಯೊಳಗೆ ನೋಡ್ಕೊ ನಿನ್ನ ಮಸುಡಿ ಪ್ರೀತಿ ಮಾಡ್ತಾನಂತ ಪ್ರೀತಿ ಏಯ್ ನಾನಂದ್ರೆ ಯಾರಂತ ತಿಳ್ಕೊಂಡಿ ನೀನು ಈ ಊರಿನ ಶ್ರೀಮಂತ ಸಿದ್ಧರಾಜನ ಮಗಳು ನಾನು ಓಹೋ ಹೋ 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 ಸಿದ್ಧರಾಜನ ಜರಾಕ್ಸ ನೀ ಅದಕ್ಕ ಇಟ್ಟು ಸ್ಟ್ರಾಂಗ್ ಅದಿ ಹಂಗಂದಲೇ ಹಿಂಗ್ ಫೈಟಿಂಗ್ ಆಡ್ತಿ ಏನ್ ಕಡತ್ರಿ ಅವು ಒಂದೊಂದು ಕಡತಿಗೆ ಒಂದೊಂದು ಪಿಕ್ಚರ್ ನೆನಪಾದ ನನಗ ಹೋಗ್ಲಿ ನಿನ್ ಹೆಸರು ಏನನ್ನೋದ ಗೊತ್ತಾಗ್ಲಿಲ್ಲ ನನಗ ನನ್ನ ಹೆಸರು ತಾರ ಮತ್ ನಿನ್ನ ಹೆಸರೇನು ನನ್ನ ಹೆಸರು ಚಂದ ಮಾಮ ಸಾಕ್ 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 ಹಾಡಿ ನಬುರು ಕಳದಿ ಸರಿ ದಾರಿ ಬಿಡ ನಾ ಹೋಗ್ಬೇಕು ದಾರಿ ಬಿಡ್ತನ್ ಕರೆ ಆದ್ರೆ ನೀ ನನ್ನ ಪ್ರೀತಿ ಮಾಡ್ತೀಯಲ್ಲೋ ಹೇಳ ಸುಮ್ನ ಮರ್ಯಾದೆಯಿಂದ ದಾರಿ ಬಿಡ್ತೀಯೋ ಏನು ಗುಮ್ಮಂದ್ಯ ಕಟಿಯ ಕಟಿ ತಾರ ನಿನ್ನ ಕಾಲು ಬೀಳ್ತನ ವಾಕರೆ ಆದ್ರೆ ನೀ ನನ್ನ ಗುಮ್ಮಲಾಕ್ ಹೋಗ್ಬೇಡ ನೀ ಗುಮ್ಮಿದಿ ಅಂದ್ರೆ ನನಗ ತಂಡಿ ಉರಿ ಬರ್ತಾವ ತಾರ ನಿಜವಾಗಿ ನಾನು ನಿನ್ನ ಪ್ರೀತಿ ಮಾಡ್ತೇನೆ ಆದ್ರೆ ನೀ ನನ್ನ ಪ್ರೀತಿ ಮಾಡ್ತೀಯಲ್ಲೋ ಹೇಳ ಪ್ರೀತಿ ಬಗ್ಗೆ ನೆನಪು ತೆಗಿಬೇಡ ನೀ ಯಾಕಂದ್ರ ಈಗಾಗಲೇ ನಾನು ಒಬ್ಬರನ್ನ ಪ್ರೀತಿ ಮಾಡಕತ್ತೀನಿ ನೋಡು ನೀ ಯಾರನ್ನ ಬೇಕಾದ್ರೂ ಪ್ರೀತಿ ಮಾಡ ಆದ್ರೆ ನೀ ಮಾತ್ರ ನನಗೆ ಬೇಕು ತಾರ ನಿನ್ನೆ ನಾನು ಮಾಡಿದ ಭಾಷಣ ನಾನು ಹಾಡಿದ ಹಾಡು ನಿನ್ನ ಮನಸ್ಸಿಗೆ ಬರಲಿಲ್ಲವೇ ಅಯ್ಯಯ್ಯ ಏನ್ ನಿನ್ನ ಭಾಷಣ ಏನ್ ನಿನ್ನ ಹಾಡು ನಿನ್ನಂಗ ಕತ್ತಿಸುದಕ್ಕೆ ಹಾಡಂಗಿಲ್ಲ ಪ್ರೀತಿ ಮಾಡ್ತಾನಂತ ಪ್ರೀತಿ ಸುಮ್ನ ದಾರಿ ಬಿಡ್ತೀಯೋ ಏನ್ ನಮ್ಮಪ್ಪರಿಗೆ ಹೇಳಿ ಚರ್ಮಾಸುಲು ಸಂಧ್ಯ ಅಯ್ಯೋ ನಿಮ್ಮಪ್ಪ ಯಾರ ಅನ್ಸ್ತಾರ್ರಿ ನಿಮ್ಮಪ್ಪ ಏನ್ ಹುಲಿ ಕಟ್ಟ ನಾನು ನಾಳೆ ನಿಮ್ಮ ಮನೆಗೆ ಬಂದ ನಿಮ್ಮ ಅಪ್ಪನ್ನ ಕೇಳಂದ್ರೆ ಕೇಳ್ತಾನೆ ಅವ ನಾನು ಏನು ಗುಂಡ್ ಹಾಕ್ತಾನೋ ಹಾಕ್ಲಿ ನೀ ನಿಜವಾಗಿ ಗಂಡಸ ಆಗಿದ್ರೆ ನಮ್ಮ ಮನೆಗೆ ಬಂದು ನಮ್ಮ ಅಪ್ಪನ ಎದುರುಗಡೆ ನಿಂತು ಮಾತಾಡು ಅವಾಗ ಗೊತ್ತಾಗುತ್ತ ಸರಿ ಸರಿ ನಾ ಹೋಗ್ತೀನಿ ತಾರ ನಿನ್ನ ಕಾಲ್ ಬೀಳ್ತಾನೆ ನೀ ನಾನು ಬಿಟ್ಟು ಹೋಗ್ಲಾಕ್ ಹೋಗ್ಬೇಡ ನಾ ಏನೇನೋ ಆಸೆ ಇಟ್ಕೊಂಡನು ನೀ ಹೋಗುದಾದ್ರೆ ನನಗೆ ಒಂದೇ ಒಂದು ಸಲ ಐ ಲವ್ ಯು ಅಂತ ಹೇಳ್ಬಿಡು ಹೇಳು ತಾರ ಹೇಳು ಅಯ್ಯಯ್ಯೋ ಏನು ಗಂಟು ಬಿದ್ದೀಯೋ ಮರಯ್ಯ ತಗೋ ಐ ಲವ್ ಯು ಟಕ್ಲೆಯ ಮತ್ತೇನಪ್ಪ ಚಂದ್ರು ಎಲ್ಲಿಗ್ ಬತ್ತು ನಿನ್ ಲವ್ ಸ್ಟೋರಿ ಹೂ ಅಂದಳು ಏನು ವಾಲ್ಯ ಅಂದಳು ಸೂರ್ಯ ಹೂ ಅಂದಾಳು ಆದ್ರೆ ಆಕೆ ಬ್ಯಾರೆ ಯಾರನ್ನು ಪ್ರೀತಿ ಮಾಡಕತ್ತಾಳಂತ ಹೆಂಗ್ ಮಾಡುದು ಬ್ಯಾರೆ ಯಾರನ್ನು ಪ್ರೀತಿ ಮಾಡ್ತಿದ್ದಳಂದ್ರ ನಿನಗೆ ಹೆಂಗ್ ಹೂ ಅಂದಳು ಕೈಕಾಲ್ ಬಿದ್ದು ಹೂ ಅನಿಸಿನ ಸೂರ್ಯ ಆಕಿನೂ ಬೇಕು ಬೇಕು ಬೇಡ ಬೇಡ ಹೂ ಅಂದ್ ಹೋಗ್ಯಾಳ ಏನಾಕೈತಿ ಆಗ್ಲಿ ನಾಳೆ ಅವ್ರ ಮನೆಗೆ ಹೋಗ್ಬಿಡ್ತನ ಏ ಅವ್ರ ಮನೆಗೆ ಹೋಗಾಕ್ ಹೋಗ್ಬೇಡು
ಯಾಕಂದ್ರೆ ಅವ್ರ ಅಪ್ಪ ಭಾಳ ಡೇಂಜರ್ ಸುಳಿಮಗ ಅದಾನ. ನಿನ್ನ ಮರ್ಡರ್ ಮಾಡಿರ ಮಾಡಿದ ಮತ್ತ. ಸೂರ್ಯ, ಸಾವಿಗೆ ಅಂಜುವವನಲ್ಲ ಈ ಚಂದ್ರ. ಜಗದಾಗಿಲ್ಲದ ಬಂಡ ನನ್ನ ಮಗನ, ನನ್ನ ಮರ್ಡರ್ ಮಾಡ್ತಾನ ಅವ. ಎಬಡಿ ಹೇಳಿ ಎಬಡಿ ನೋಡಪ್ಪ ಚಂದ್ರು, ನಾ ಎಲ್ಲ ಹೇಳುವಷ್ಟು ಹೇಳೇನಿ, ಇನ್ ಮುಂದೆ ನಿನ್ನ ಇಷ್ಟ. ಸರಿ, ನಿನ್ನ ಜೋಡಿ ನಿಂದ್ರಾಕ ನನಗೆ ಟೈಮ್ ಇಲ್ಲ, ಕಾಲೇಜ್ ಹೊತ್ತಾತು, ನಾ ಹೋಗಿ ಬರ್ತೇನೆ. ಹಾಯ್ ಸೂರ್ಯ. ಯಾಕ್ರಿ ಕರೆದ್ರೇನ್ರಿ? ಸೂರ್ಯ, ನಿಮ್ ಜೊತೆ ಮಾತಾಡ್ಬೇಕು. ಏನ್ ಮಾತಾಡ್ಬೇಕು, ಮಾತಾಡ್ರಲ್ಲೇ. ಮೊನ್ನೆ ನೀವ್ ಹಾಡಿದ ಹಾಡು ಕೇಳಿ ನನ್ನ ಮನಸ್ಸು ಕರಗಿ ನೀರಾಗಿ ಹೋಗ್ಬಿಡ್ತು. ತಾರಾ ಅವ್ರ, ನೀವು ಅಷ್ಟ. ನಿಮ್ಮ ಕೋಗಿಲಿ ಅಂತ ಧ್ವನಿ, ನೀವು ಹಾಡಿದ ನಾಡಗೀತೆ, ನಮ್ಮ ನೆಲ, ನಮ್ಮ ಜಲ, ನಮ್ಮ ನಾಡಿನ ಬಗ್ಗೆ ನಿಮಗಿರುವ ಪ್ರೀತಿಯನ್ನು ಕಂಡು ನನಗೂ ತುಂಬಾ ಸಂತೋಷ ಆಯ್ತ್ರಿ. ಸೂರ್ಯ, ನಿಮ್ಮನ್ನೊಂದು ಮಾತು ಕೇಳಬೇಕು ಅಂತ ಮಾಡಿದ್ದೀನಿ, ನಡೆಸ್ಕೊಡ್ತೀರಾ? ತಾರಾ ಅವ್ರ, ನಡೆಸ್ಕೊಡು ಹಾಗೆ ಇದ್ರ ನಡೆಸ್ಕೊಡ್ತೀನಿ. ಏನ್ ಕೇಳ್ತಿರೋ ಕೇಳಿ. ಸೂರ್ಯ, ನಾ ನಿಮ್ಮನ್ನ ಮನಸಾರೆ ಪ್ರೀತಿ ಮಾಡ್ತೀನಿ. ನೀವೇ ನನ್ನ ಜೀವನ ಸಂಗಾತಿ ಅಂತ ಕನಸ್ಕೊಂಡಿದ್ದೀನಿ. ದಯವಿಟ್ಟು ನಿರಾಶೆ ಮಾಡಬೇಡಿ. ಐ ಲವ್ ಯು ಸೂರ್ಯ, ಐ ಲವ್ ಯು ಸೋ ಮಚ್. ದಯವಿಟ್ಟು ಇದೊಂದು ಮಾತನ್ನು ಬಿಟ್ಟು ಬೇರೆ ಏನ್ ಬೇಕಾದ್ರೂ ಕೇಳಿ, ನಡೆಸ್ಕೊಡ್ತೀನಿ. ಆದ್ರೆ ಈ ಪ್ರೀತಿ ಪ್ರೇಮ ಅಂದ್ರೆ ನನಗೆ ಅಲರ್ಜಿ. ಯಾಕ್ ಸೂರ್ಯ, ಒಂದ್ ಹೆಣ್ಣು ತಾನಾಗಿ ಒಲೆದು ಬಂದು ನಿಮ್ಮನ್ನ ಪ್ರೀತಿ ಮಾಡ್ತೀನಿ ಅಂತ ಕೇಳಿದ್ರೆ ನಿಮ್ಗೆ ಅಲರ್ಜಿನಾ? ಹೌದು ತಾರಾ, ಹೌದು. ನನ್ನ ಜೀವನದಲ್ಲಿ ಒಂದು ಹುಡುಗಿನ ಲವ್ ಮಾಡಿದ್ದೆ, ಅವಳು ನನಗೆ ಮೋಸ ಮಾಡಿ ಕೈ ಕೊಟ್ಟು ಹೋಗಿಬಿಟ್ಲು. ಅವತ್ತೇ ನನ್ನ ಪ್ರೀತಿಯ ಸಲೆ ಬತ್ತಿ ಹೋಯ್ತು, ನನ್ನ ಹೃದಯ ಸುಟ್ಟು ಬೂದಿ ಆಯ್ತು. ತಾರಾ, ಇನ್ನು ಮೇಲೆ ನನ್ನ ಜೀವನದಲ್ಲಿ ಯಾರನ್ನೂ ಪ್ರೀತಿ ಮಾಡೋದಿಲ್ಲ. ಬೇಕಾದ್ರೆ ನಾನು ನಿಮ್ಮ ಕ್ಲೋಸ್ ಫ್ರೆಂಡ್ ಆಗಿರ್ತೀನಿ. ದಯವಿಟ್ಟು ನನ್ನನ್ನು ಬಲವಂತ ಮಾಡಬೇಡಿ. ಪ್ಲೀಸ್ ಸೂರ್ಯ, ದಯವಿಟ್ಟು ಹಾಗೆ ಹೇಳಬೇಡಿ. ನಾನು ನಿಮ್ಮಲ್ಲಿ ಪ್ರೇಮ ಭಿಕ್ಷೆ ಬೇಡ್ತಾ ಇದ್ದೀನಿ. ನಿಮ್ಮಲ್ಲಿ ಪ್ರೇಮ ಭಿಕ್ಷೆ ನೀಡುವ ಶಕ್ತಿ ಇಲ್ವೇ? ಇಲ್ಲ ತಾರಾ, ಇಲ್ಲ. ನನ್ನಲ್ಲಿ ಪ್ರೇಮ ಭಿಕ್ಷೆ ನೀಡುವ ಶಕ್ತಿ ಎಂದೋ ಅಳಿದು ಹೋಯಿತು. ಸುಮ್ನೆ ನನ್ನನ್ನು ಮರ್ತು ಬಿಡಿ, ನಾ ಇನ್ನು ಬರ್ತೀನಿ. ಮತ್ತೇನು ಆ ಮಗಳ, ಹೋದೆಯ ದೂರ ಓ ಜೊತೆಗಾರ ಅಂತ ಹೇಳಿಕಿಸಿಂದ ಹಾದಿ ಮೇಲೆ ನಿತ್ತಾಡಕತ್ತಿಲ್ಲ. ಯಾ ಭೋಸಡಿ ಮಗ ದೂರ ಆದ್ ನಿನ್ನಿಂದ? ಅದನ್ನೆಲ್ಲ ನೋಡಿದ್ರೆ ನೀ ಯಾರನ್ನೋ ಲವ್ ಮಾಡಕತ್ತಿ ಅಂತ ಕಾಣಿಸ್ತತ್ತಿ. ಹಂಗಂದಲೇ ನಿನ್ನ ಅವನ ಮಾನ್ಯ ಕಾಲೇಜ್ ಫಂಕ್ಷನ್ದಾಗ ಪೋಸ್ಟ್ ಬರ್ಲಾಕ ಆಗ್ಲಿಲ್ಲ. ಹಂಗೇನ್ರಿ ನಿನ್ನ ಮನಸ್ಸಿನೊಳಗೆ ಯಾ ಭೋಸಡಿ ಮಗಾರ ಇದ್ರ ಈಗ ಹೇಳಿಬಿಡ. ಆ ಭೋಸಡಿ ಮಗನ ತಂದ ನಿನ್ನ ಗಂಟು ಹಾಕಿ ಮದ್ವಿ ಮಾಡಿ ಹಂಪರ್ದು ಬಿಡ್ತನ. ಹೊಯ್ಕೋತ್ ಹೋಗಕಿತ್ರಿ. ಇಲ್ಲಪ್ಪ, ನಾ ಯಾರನ್ನೂ ಪ್ರೀತಿ ಮಾಡಿಲ್ಲ. ಹಂಗ ಹಾಡ್ಬೇಕು ಅಂತ ಅನಿಸ್ತಾ ಹಾಡ್ಕೋಂತ ನಿಂತಿದ್ದೆ. ಏನ ಹಾಡ್ಕೋತ ನಿಂದ್ರಕ್ಯೋ? ಏನ ಕಾಲೇಜ್ಗೆ ಹೋಗಕ್ಯೋ? ಕಾಲೇಜ್ ಹೋಗ್ತೀನಿ ಕರೆ, ಆದ್ರ ನಿನ್ ಮುಂದ ಒಂದ್ ಮಾತು ಹೇಳ್ಬೇಕು ಅಂತ ಮಾಡಿದ್ದೆ. ಏನುವ ಅಂತ ಮಾತು ಹೇಳುದು? ಯಪ್ಪ, ಅವ ಚಂದ್ರು ಅದನ್ನಲ್ಲ. ಚಂದ್ರು? ಚಂದ್ರು ಯಾವ ಚಂದ್ರು? ಮೊನ್ನೆ ನಮ್ಮ ಕಾಲೇಜ್ ಒಳಗ ಲಾಸ್ಟ್ ಗೆ ಹಾಡದ್ನಲ್ಲ ಚಂದ್ರು. ಹಾ ಹಾ ಹಾ, ಆ ಚಂದ್ರುನ? ಆ ಮಂಜನ ಮಗ ನಿನಗೆ ಏನ್ರಿ ಅಂದನ ಮತ್ತ? ಹೂ ನಯ್ಯಪ್ಪ, ನಾನ್ ನಿನ್ ಪ್ರೀತಿ ಮಾಡ್ತೀನಿ, ಕಬ್ಬಿನ ಪಡದಾಗ ಬರ್ತೀಯೇನಂತ ಕೇಳ್ತಾನು. ನಮ್ಮ ಅಪ್ಪನ ಮುಂದೆ ಹೇಳ್ತೀನಿ ತಂದ್ರ ನಿಮ್ಮಅಪ್ಪ ಏನ್ ಹುಲಿ ಕಟ್ಟನೇನು? ನಿಮ್ಮಅಪ್ಪ ಏನ್ ಮಾಡ್ತಾನ ಮಾಡ್ಲಿ, ನಾಳೆ ನಿಮ್ ಮನೆಗ್ ಬರ್ತೀನಿ ಅಂತ ಹೇಳ್ತಾನ? ಆ ಹಲಕಾನನ ಮಗ ನಿನ್ ಹಿಂಗ ಅಂದ ತಂಗಿ, ಬರ್ಲಿ ಬರ್ಲಿ, ಆ ಮಗನ ಹುಟ್ಲಿಲ್ಲ ಅನಿಸ್ಬಿಡ್ತಾನ. ನೀ ಕಾಲೇಜ್ಗೆ ಹೋಗು, ನಾ ಮನೆಗ್ ಹೋಗ್ತಾನ. ಆಯ್ತಪ್ಪ. ನಮಸ್ಕಾರ ರೀ ಶ್ರೀಮಂತ ಸಿದ್ಧಾರವರಿಗೆ. ಓ ನಮಸ್ಕಾರ ಪಾ ಕಚಡಾನನ ಮಗನ, ನನ್ನ ಮಗಳಿಗೇನೋ ಹಂಗ ಹಿಂಗ ಅಂದಿಯತ್ತ. ನಿನ್ನ ತಿಂಡಿನ ಬಾಳ ಕಾಣ್ತದ ಕುರ್ಸಾಲಿಯ. ಏ ಕಿಸಬಾಯಿ ಹೇಳ ಕಿಸಬಾಯಿ, ನಿನ್ನ ಬಾಯಾಗ ಬೂಟ್ ಇಟ್ಟುಬಿಡ್ದನ ಮಗನ. ನಾ ಅಂದ್ರೆ ಏನು, ನನ್ನ ಕಿಮ್ಮತ್ ಅಂದ್ರೆ ಏನು, ಕತ್ತಿಗತನ ಮಾತಾಡ್ತಿಲ್ಲ. ಕರಿ ಮಗನ ನಿನ್ನ ಮಗಳನ್ನ ನಾ ಏನಂದ್ರು ಏನಿಲ್ಲ ಕೇಳಕಿನ. ಯವ್ವಾ ಮಗಳ ತಾರವ್ವ ಬಾಯಿಲಿ, ಈ ಮಗ ಏನೇನೋ ಮಾತಾಡಕತ್ಯಾನ, ಏನಂದಾನು ಏನಿಲ್ಲ ಹೇಳಬಾ ಇಲ್ಲಿ ನನ್ನ ಮುಂದ. ಇವನು ಗುಂಡಾಕಿ ಸುಟ್ಟು ಬಿಡ್ತಾನ. ಯಾಕಲ ಮುಲ್ಲ, ಹಳೆ ಮುಲ್ಲ, ಹಾದಿ ಮೇಲೆ ನನ್ನ ಬಾಯಿ ಬಂದಂಗ ಮಾತಾಡಿ ನಮ್ಮಅಪ್ಪನ ಏನ್ ಬೇಕಾದ ಅಂದು ಈಗ ನಮ್ಮನೆಗೆ ಬಂದು ನನಗ ದಬಾಣಿಕೆ ಹಾಕಕತಿ. ನೀನು ಸೊಕ್ಕರ ಏಡಿರ್ಬೇಕು ಅಂತೀನಿ ನಾನು. ಏ ತಾರಾ, ನೀ ಮಾತಾಡಕ್ ಹೋಗ್ಬೇಡ. ನೀ ಮಾತಾಡಿದಿ ಅಂದ್ರ ನನಗ ಉಚ್ಚಿನ ಬರ್ತಾವ. ನೀ ಸುಮ್ಮ ಕುಂದ್ರ, ಯಾಕಂದ್ರ ನಾನು ನಿನ್ನ ಪ್ರೀತಿ ಮಾಡ್ತಾನ. ನಿಮ್ ಅಪ್ಪಗೈತಿ ನನಗೈತಿ. ಏ ಕುರುಸಾಲ್ಯ, ನಮ್ಮಅಪ್ಪ ಬ್ಯಾರೆ, ನಾ ಬ್ಯಾರೆ ಅಲ್ಲ. ಸುಮ್ನ ಮರ್ಯಾದಿಂದ ನಮ್ಮ ಮನೆ ಬಿಟ್ಟು ಹೋಗ್ಯೋ, ಏನ್ ಹಿಡ್ತಾ ಹಿಡಿದು ಕಟಿ ಅಂದ್ಯ. ನೋಡ್ತಾರ, ನೀ ಹತ್ತು ಸಲ ಚಪ್ಪಲ್ಲೇ ಬಡಿ ನಾನು, ಆದ್ರೆ ನನಗ ಸಿಟ್ಟಿಲ್ಲ. ಯಾಕಂದ್ರ ನಾನು ನಿನ್ನ ಪ್ರೀತಿ ಮಾಡ್ತಾನ. ಏ ಬೋಳ ತಿಳಿ ಚಂದ್ರ್ಯ, ನನ್ನ ಮುಂದ ನನ್ನ ಮಗಳ ಪ್ರೀತಿ ಮಾಡ್ತಾನಂತೀಯ ಮಗನ, ಎಟ್ರ ಧೈರ್ಯ ಇರ್ಬೇಕತ್ ನಿನಗ. ನಿನ್ನ ಸ್ವಕ್ಕನ ಬಾಳ ಐತಿ ಮಗನ. ಲೇ ಲೋಪರ್ ನನ್ನ ಮಗನೇ, ನಿನ್ನ ಮಗಳನ್ನ ಪ್ರೀತಿ ಮಾಡ್ತೀನಿ ಅಂತ ಒಂದ ಸಲ ಅಲ್ಲು ಹತ್ತು ಸಲ ಹೇಳ್ತಾನ. ನಾ ಅಂದ್ರೆ ಏನ ತಿಳ್ಕೊಂಡಿ? ಓ ಮಗನ ಚೇರ್ಮನ್ ಹೈ, ಮಗನ ಚೇರ್ಮನ್ ಹೈ. ಹಾ, ನಮ್ಮೂರಾಗ ನೀ ಅಂದ ಚೇರ್ಮನ್ ಆದಿಪ ಮಗನ, ನನಗ ಗೊತ್ತ ಇಲ್ಲ. ಏ ಮಗನ, ಊರಾಗಟ್ಟ ಚೇರ್ಮನ್ ಅಲ್ಲ, ಕರ್ನಾಟಕ ರಾಜ್ಯದ ಚೇರ್ಮನ್ ಹೈ, ಮಹಾರಾಷ್ಟ್ರ ಮೆಂಬರ್ ಹೈ, ಕೇರಳ ಸದಸ್ಯ ಹೈ, ಆಂಧ್ರ ಅಧ್ಯಕ್ಷ ಹೈ, ನಿಮ್ಮಿಬ್ಬರ ಬಾಯಾಗ ಬೂಟ್ ಹೈ, ಕ್ಯಾಬೆ ಬಾಂದ್ರಿಗೆ ಬಚ್ಚೆ, ಕಿಮ್ಮತ್ ನೈಕಿ ಆ ಸಾಲೆ, ಪೂಚಬೇ ನಿನ್ನ ಮಗಳಿಗೆ ಪೂಚ. ಏನ ತಿಳ್ಕೊಂಡ್ರು ಮಕ್ಕಳ್ರೆ ಬೋಡ್ಸಿಕೆ? ಕಿಲು ಬಡಿಸಿಗಾಂಡ ಅಳೆ, ಕಿಲು ಬಡಿಸಿಗಾಂಡ. ಒಂದ್ ಕಾಲಾಗ ಬೂಟ, ಒಂದ್ ಕಾಲಾಗ ಚಪ್ಪಲ ಹಾಕೊಂಡ್ ಬಂದಾಳಿಲಿ. ಕೊಚ್ಚರಿ ಹಳೆ ಕೊಚ್ಚರಿ, ಮಗ ಚೇರ್ಮನ್ ಅತ್ತ. ಯಾವ ಊರ್ ಚೇರ್ಮನ್ ಪಾ ಮಗನ ನೀ? ಏ ಯಮನಿಯ, ಒಂದ್ ಕಾಲಾಗ ಬೂಟ್ ಹೈ, ಒಂದ್ ಕಾಲಾಗ ಚಪ್ಪಲ್ ಹೈ, ಆದ್ರೂ ನಾ ಚೇರ್ಮನ್ ಹೈ. ಇದು ಒಂದ ಅಂಗಿ ಹೈ, ಇದು ಒಂದ ಚಡ್ಡಿ ಹೈ, ತಲೆಯಾಗ ಒಂದು ಕೂದಲ್ ನೈ, ಕಿಸೆದಾಗ ಒಂದ್ ರೂಪಾಯಿ ನೈ, ಆದ್ರೂ ನಾ ಚೇರ್ಮನ್ ಹೈ. ಏ ಕುರ್ಸಾಲಿಯ,
ಒಂದು ಬನೇನಾರ ಹಾಕೋಬಾರ್ದ ಒಳಗ ಎಲ್ಲಿ ಸುಡುಗಾಡದಾಗಿನ ಬನೇನ ನೈ ತಂಡಿ ಹತ್ತಿದ್ರ ಹೆಂಗ್ ಮಾಡ್ತಿ ಹೈ ತಂಡಿ ಹತ್ತಿದ್ರ ಹೊಯ್ಕೋತ ಹೋಗುದು ಹೈ ಯಾಕಂದ್ರ ನಾ ಚೇರ್ಮನ್ ಹೈ ಪೂತ್ಬೆ ಸಾಲೆ ಬಾಂಧ್ರಿಗೆ ಬಚ್ಚೆ ಪೂತು ನಿನ್ನ ಮಗಳಿಗೆ ಕಿಮ್ಮತ್ತೈಕೆ ಆ ಸಾಲೆ ಬೋಡ್ಸಿಕೆ ಹೌದರೆ ಮಗನ ಹೆಂಗ್ ತಗದಾಳ ನೋಡಿ ಇವಳು ಗತ್ ಚಟ್ಟಿ ಕಸಿ ಕೊಳ್ಳ ಕಟ್ಕೊಂಡು ಬಂದಾಳ ಇವಳು ಕೊಳಚಿ ಅಳೆ ಕೊಳಚಿ ಹೌದು ಮಗನ ನನ್ನ ಚಡ್ಡಿ ಕಸಿ ಕೊಳ್ಳಾಗ ಹೈ ಕೊಳ್ಳಾಗಿನ ಕಸಿ ತೆಗೆದ್ರ ಚಡ್ಡಿ ಕಳೆದ ಬೀಳತೈತೆ ಹೈ ಯಾಕಂದ್ರ ನಾ ಚೇರ್ಮನ್ ಹೈ ಕೂತ್ಬೆ ಸಾಲೆ ಬಾಂದ್ರಿಗೆ ಬಚ್ಚೆ ಪೂತಕಿಗೆ ಏಯಪ್ಪ ಅವನ್ ತಲಿ ನೋಡ ತಲಿ ಹನುಮಪ್ಪನ ಗುಡಿ ಮುಂದಿನ ಕಾಯಿ ಹೊಡೆಯ ಕಲ್ಲಾಗೈತಿ ತಲೆ ಕೂದ್ಲಿದ್ರ ಇನ್ನು ಏಟ್ ದಿಮಾಕ್ ಮಾಡ್ತಿದ್ನ ಏನ್ ಕತ್ತಿನ ಚೇರ್ಮನ್ ಅಂತಿವ ಚೇರ್ಮನ್ ಏ ನಿಮ್ಮ ಅವನ ನನ್ನ ತಲಿ ಕಾಯಿ ಹೊಡೆಯ ಕಲ್ ಹೈ ನಿಮ್ಮಿಬ್ಬರ ತಲಿ ಬೋಳಿಸಿದ್ರ ನೀವು ನನಗತಿ ಹಾಕಿರಿ ಹೈ ಹತ್ತು ರೂಪಾಯಿಗೆ ಒಂದು ತಲೆ ಬೋಳಿಸ್ತು ಕುಡ್ತಿರಿಕೆ ಆ ಮಕ್ಕಳ್ರಿಯ ಮೊದಲ ನನ್ನ ಹಂತಕ್ಕೆ ರೊಕ್ಕ ನೈ ಯಾಕಂದ್ರ ನಾ ಚೇರ್ಮನ್ ಹೈ ಪೂತ್ಬೆ ಸಾಲೆ ಬಾಂದ್ರಿಗೆ ಬಚ್ಚೆ ಪೂತಕಿಗೆ ಕಿಮ್ಮತ್ ನೈಕೆ ಆ ಸಾಲೆ ಬೋಡ್ಸಿಕೆ ಏಯಪ್ಪ ಅವ ಮಾತುಕೊಮ್ಮೆ ಪೂಚ್ ಬೇ ಸಾಲೆ ಪೂಚ್ ಅಂತಾನಲ್ಲ ಈ ಪೂಚ್ ಅಂದ್ರ ಏನು ತಂಗಿ ಪೂಚ್ ಅಂದ್ರ ನಿನ್ನ ಪುತ್ತಾಕಿತ್ತು ಬಡಿತನ ಅಂದಂಗ ಅದ ಏನು ಮಾತಾಡ್ತಾನ ಮಗ ಏನಿಲ್ಲ ಒಂದು ಕನ್ನಡ ಒಂದು ಹಿಂದಿ ಒಂದು ತಮಿಳು ಒಂದು ತೆಲುಗು ತೂಗು ನಾವಣ ಏನನ ಮಕ್ಕಳ್ರಿಯ ಇವು ಮಿಶ್ರ ತಳಿ ಭಾಷಾ ಹೈ ಯಾಕಂದ್ರ ನಾ ಜರ್ಸಿ ಆಕಳಿದ್ದಂಗ ಹೈ ಬರೇ ಚೂಜಿ ಮ್ಯಾಗ ಹುಟ್ಟಿನ ಹೈ ಚೂಜಿ ಮ್ಯಾಗ ನೇರಂ ರಂಡ ಮಣಿ 30 ನಿಮಿಷ ಅದ ಮನ ಪಾಚ ಪಿಚ್ಚ ಕಚ ಕಾಚ ಕುಚ್ಚಲ ಮನ ಪಾಚ ಪಿಚ್ಚ ಚೇರ್ಮನ್ ಹೈ ಬೇ ಸಾಲೆ ಚೇರ್ಮನ್ ಹೈ ಯವ್ವ ತಂಗಿ ನಮ್ಮ ತಲಿ ಕೆಡಸಂಗ್ ಕಾಣಿಸ್ತಾನೆ ಇವ್ ಕುರ್ಸಾಲೆ ನೀರರ ಕುಡಿಯೋ ಸಾತ್ಗಿತ್ತಿ ಬಿಪಿ ಐತೆ ಮಗನ ಬಿಪಿ ಹೌದೋ ಮಗನ ನನಗ ಬಿಪಿ ಹೈ ಮ್ಯಾಗ ಸುಗರ್ ಹೈ ಹಳ್ಳಿ ಕೇಳಿದ್ರ ಹಾರ್ಟ್ ಹೈ ನಿನ್ನ ಮಗಳ ನನಗ ಕುಡ್ಲಿಕ್ಕ ಇಲ್ಲೇ ಸತ್ತು ಹೊಕ್ಕನ ಹೈ ಯಾಕಂದ್ರ ನಾ ಚೇರ್ಮನ್ ಹೈ ಪೂತ್ಬೆ ಸಾಲೆ ಬಾಂದ್ರಿಗೆ ಬಚ್ಚೆ ದೌಡ ಪೂತಕಿಗೆ ಕಿಮ್ಮತ್ ನೈಕೆ ಆ ಬಾಂದ್ರಿಗೆ ಬಚ್ಚೆ ಬೋಡ್ಸಿಕೆ ಅಕಸ್ಮಾತ್ ನಿನ್ನ ಮಗಳ ನನ್ನ ಮದುವೆ ಮಾಡ್ಕೊಳ್ಲಿಕ್ಕಂದ್ರ ನಾ ಇಲ್ಲೇ ವಿಷ ಕುಡ್ದು ಸಾಯ್ತನ ಹೈ ಯಾಕಂದ್ರ ನಾ ಚೇರ್ಮನ್ ಹೈ ತಂಗಿ ಕುರ್ಸಾಲೆ ಏನಾರೇ ಮಾಡ್ಕೊಂಡು ಸಾತ್ಗಿತ್ತಾನು ಸುಮ್ ಹೂ ಅಂದ್ಬಿಡು ವಾ ತಂಗಿನಿ ಏನಪ್ಪ ನೀನು ನಾನು ಇವನ್ನ ಮದುವೆ ಮಾಡ್ಕೋಬೇಕಾ ಇವಂದ ಏನೈತಿ ಅಂತ ಮಾಡ್ಕೋಬೇಕಪ್ಪ ನಾನು ನೋಡಕತ್ತೀನಿ ಒಂದು ಕಾಲಾಗ ಹೆಣ್ಮಕ್ಳ ಚಪ್ಪಲ್ ಹಾಕೊಂಡನು ಒಂದು ಕಾಲಾಗ ಹರಿದ ಬೂಟ್ ಹಾಕೊಂಡನು ಒಂದು ವರ್ಷ ಆತ ನೋಡಕತ್ತೀನಿ ಒಂದು ಅಂಗಿ ಒಂದು ಚಡ್ಡಿ ಐತಿ ಇವನ್ನ ನಾನ್ ಮಾಡ್ಕೊಳ್ಳ ನಾವಲ್ ನೋಡಪ್ಪ ಬ್ಯಾರದೊಂದ್ ಕಡೆ ಐತಿ ನನ್ನ ಮನಸ್ಸು ಏ ಚಿಣಿಮಿಣಿ ಇದು ಒಂದ ಚಡ್ಡಿ ಹೈ ಇದು ಒಂದ ಅಂಗಿ ಹೈ ಹತ್ತು ವರ್ಷ ಆತ ಇದು ಒಂದ ಚಡ್ಡಿ ಹಾಕೋತನ ಹೈ ಇದು ಚಡ್ಡಿ ಚಿಂಗ ಚಿಂಗ ನಾರ್ತೈತ ಹೈ ನೀ ಏನ್ ಒಕ್ಕೊಂಡ್ ಬರ್ತಿಕೆ ಆ ಬಾಂದ್ರಿಗೆ ಬಚ್ಚಿ ಏ ಮುಲ್ಲ ಹಳೆ ಮುಲ್ಲ ನಿನ್ನ ಚಡ್ಡಿ ನಾ ಒಕ್ಕೊಂಡ್ ಬರ್ಲ ನಾ ನಿನಗ್ ಬೇಕಾದ ನನ್ನ ಪರಕಾರ ನೀನ ಒಕ್ಕೊಂಡ್ ಬಾ ಪರಕಾರ ಅಟ್ಟ ಅಲ್ಲ ಯವ್ವ ನೀ ಹೂ ಅಂದ್ರ ನಿನ್ನ ಪರಕಾರ ನಿನ್ನ ಸೀರಿ ನಿನ್ನ ಜಂಪರ ನಿನ್ನ ಬೌಡಿ ಎಲ್ಲ ಹಸನಗೆ ಒಕ್ಕೊಂಡ ಇಸ್ತ್ರಿ ಹೊಡೆದ ತಂದು ಕೊಡ್ತನ ಒಟ್ಟ ನೀ ಹೂ ಅಂದ್ರ ಸಾಕ ನನ ಗೌರಿ ಯಾಕಂದ್ರ ನಾ ಚೇರ್ಮನ್ ಹೈ ನೋಡ್ ನೋಡ್ ನೋಡುವ ಯವ್ವ ನಿನ್ ಮ್ಯಾಲ ಎಷ್ಟು ಜಿಮ ಅದಾನು ಎಲ್ಲ ವ್ಯವಸ್ಥಾ ಮಾಡ್ತಾನು ಇಸ್ತ್ರಿ ಮಾಡ್ಕೊಡ್ತಾನು ಸೀರಿ ಉಗಿತಾನತ್ತ ಸುಮ್ಮ ಇವನ ಮಾಡ್ಕೊಂಡ್ಬಿಡ ನೋಡು ನೆಳಪ್ಪ ಇನ್ನೊಂದೆರಡು ದಿನ ಬಿಟ್ಟು ವಿಚಾರ ಮಾಡಿ ಹೇಳ್ತೀನಿ ಹಾ ಆ ತಿಲ್ಪ ಚಂದ್ರು ನನ್ನ ಮಗಳಂತೂ ಒಪ್ಪಿದಂಗ ಆತ ಆದ್ರೆ ಇನ್ನೊಂದ್ ಎರಡು ದಿವಸ ಬಿಟ್ಟು ಹೇಳ್ತಾಳು ಒಂದ್ ಎರಡು ದಿವಸ ಸಮಾಧಾನ ಮಾಡ್ಕೊಂಡಿರ್ ಆದ್ರೆ ಹೊಳ್ಳೆ ನಾ ಚೇರ್ಮನ್ ಹೈ ಅನ್ಬೇಡ ಆತ ಮತ್ತ ಏ ಮಾವ ನಿನ್ನ ಮಗಳು ಹೂ ಅಂದಾಳ ಅಂದ್ರ ಎರಡು ದಿವಸ ಅಟ್ಟ ಅಲ್ಲ 20 ವರ್ಷ ಆದ್ರೂ ಹಂಗ ಇರಂದ್ರ ಇರ್ತನ ಒಟ್ಟ ನಿನ್ನ ಮಗಳು ನನಗ್ ಬೇಕಂದ್ರ ಬೇಕ ಯಾಕಂದ್ರ ನಾ ಚೇರ್ಮನ್ ಹೈ ಯಪ್ಪೋ ಅನ್ಬೇಡೋ ಮತ್ತ ಚೇರ್ಮನ್ ಹೈ ಅನ್ಬೇಡ ಯಾಕಂದ್ರ ನನ್ನ ತಲಿ ಬ್ಯಾನ್ ಹಾಕತ್ ನೋಡ ಹೋಗ್ಲಿ ಬಿಡು ಮಾತಿಗೊಮ್ಮೆ ಚೇರ್ಮನ್ ಹೇ ಅಂತಿ ಆದ್ರೆ ನಿನ್ನ ಆಸ್ತಿರೇ ಎಟ್ಟೈತಿ ಓ ಕುರ್ಸಾಲೆ ಆಸ್ತಿ ತಗೊಂಡು ಏನ್ ಮಾಡ್ತಿ ಓ ಮಾವ ಯಾಕಂದ್ರ ನಾ ಕರ್ನಾಟಕ ಚೇರ್ಮನ್ ಹೈ ಕರ್ನಾಟಕದೊಳಗ ನನ್ನ ಕಂಡಾಪಟಿ ಬ್ರಾಂಚ್ ಹೈ ಅವತನ್ನೆಲ್ಲ ಹೇಳ್ತನು ನೀ ಕೇಳ ಹೈ ಹಂಗಾದ್ರ ನೋಡುನು ಹೇಳ ಹೈ ಅತನಿ ತಾಲೂಕು ಆ ದರೂರೊಳಗ ಒಂದು ಬಿಸ್ಮಿಲ್ಲಾ ಖಾನಾವಳಿ ಹೈ ಆ ಖಾನಾವಳಿ ಬಾರಿ ಫೇಮಸ್ ಹೈ ಆ ಖಾನಾವಳಿ ಒಳಗ ಕಾಸ ನಮ್ಮ ತಮ್ಮ ಮುನ್ನಾಭಾ ಇರ್ತಾನ ಹೈ ರಾಯಬಾಗ್ ತಾಲೂಕು ಚಿಂಚಲಿ ಒಳಗ ಒಂದ್ ಬಾರಿ ಪಾನ್ ಶಾಪ್ ಹೈ ಆ ಪಾನ್ ಶಾಪ್ ಹೆಸರು ಆ ಸಲೀಂ ಪಾನ್ ಶಾಪ್ ಹೈ ಜಮಖಂಡಿ ತಾಲೂಕು ಟಕ್ಕಳಿಕಿ ಒಳಗ 20 ಎಕರೆ ಕಬ್ಬ ಹೈ ಆ ಒಟ್ಟು ಕಬ್ಬ ಆಲ್ಗೂರು ಸತ್ತುಂದ ಹೈ ಬಿಜಾಪುರ ತಾಲೂಕು ನಿರ್ವಣಿ ಒಳಗ ಒಂದ್ ಇಸ್ತ್ರಿ ಅಂಗಡಿ ಹೈ ಅಲ್ಲಿ ನಮ್ಮ ಸುರೇಶ್ ಪರಿಟ್ ಇರ್ತಾನ ಹೈ ಚಿಕ್ಕ ಪರ್ಸಲ್ಗಿ ಒಳಗ ಒಂದು ಜೆಸಿಬಿ ಹೈ ಅದ್ರ ಮ್ಯಾಲ ನಮ್ಮ ರಮೇಶ್ ಹಂಚಿನಾಳ ಇರ್ತಾನ ಹೈ ಇನ್ನ ನಿನಗ ಆಸ್ತಿ ಎಟ್ ಬೇಕು ಹೇಳ ಹೈ ಯಾಕಂದ್ರ ನಾ ಚೇರ್ಮನ್ ಹೈ ಸಾಕ್ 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 ಬಾಳ ಆತ ಆಸ್ತಿ ಇದ ಅಂತೂ ನನ್ನ ಮಗಳು ರೊಟ್ಟಿ ಜಾರಿ ಕೆಸರಾಗ ಬಿತ್ತ ಹೈ ನೀ ಎರಡು ದಿವಸ ಬಿಟ್ಟು ಬಾ ಹೈ ನಿಮ್ಮಿಬ್ಬರದು ಮದ್ವಿ ಬರಬ್ಬರಿ ಮಾಡ್ತನ ಹೈ ನೋಡ ಮಾವ ಮತ್ತ ಕೊಟ್ಟ ಮಾತ ಮರ್ತ ಕಿರ್ತಿ ಹೈ ತಾರಾ ಐ ಲವ್ ಯು ಹೈ ಯು ಲವ್ ಲಿವ್ ಹೈ ಏ ಯು ಲವ್ ಲಿವ್ ಅನ್ನಕ್ ಹೋಗ್ಬೇಡ ನೀ ಸುಮ್ಮ ಸರಳ ಐ ಲವ್ ಯು ಹೈ ಅನ್ನ ಆ ತಿಳ ಮರಯ್ಯ ಐ ಲವ್ ಯು ಹೈ ಐ ಲವ್ ಯು ಹೈ ಐ ಲವ್ ಯು ಹೈ ಹಾ ಈಗ ಸಮಾಧಾನ ಆತ್ ನೋಡ್ ನನಗ ತಾರಾ ನಾ ಹೋಗಿ ಬರ್ತನ ಹೈ ಹಾ ಹೋಗ್ ಬಾ ಹೈ ಹಲೋ ಸೂರ್ಯ ಒಬ್ರೇ ಕುಳಿತ್ರಲ್ಲ ಏನ್ ಚಿಂತೆ ಮಾಡ್ತಾ ಇದ್ದೀರಾ ಏನ್ ಚಿಂತೆ ಮಾಡ್ತಾ ಇದ್ದೀರಿ ಏನು ಇಲ್ಲ ತಾರಾ ಇಲ್ಲ ಸೂರ್ಯ ನೀವೇನೋ ಚಿಂತೆ ಮಾಡ್ತಾ ಇದ್ದೀರಾ ನನ್ ಮುಂದೆ ನೀವು ಹೇಳ್ತಾ ಇಲ್ಲ
ಹೇಳಿ ಸೂರ್ಯ. ಇಲ್ಲ ತಾರ, ನಾನೇಗೂ ನಾನೇನೂ ಚಿಂತೆ ಮಾಡ್ತಾ ಇಲ್ಲ. ಸೂರ್ಯ, ಕೊನೆಯದಾಗಿ ನಿಮ್ಮನ್ನೊಂದು ಮಾತು ಕೇಳಬೇಕು ಅಂತ ಮಾಡಿದ್ದೀನಿ, ಕೇಳಬಹುದಾ? ಪ್ರೀತಿ ವಿಷಯ ಒಂದನ್ನು ಬಿಟ್ಟು ಬೇರೆ ಏನ್ ಬೇಕಾದ್ರೂ ಕೇಳುತ್ತಾರ? ಹಾಗನ್ಬೇಡಿ ಸುರೇಶ್, ನಿಜವಾಗಿಯೂ ನಾನು ನಿಮ್ಮನ್ನ ಪ್ರೀತಿ ಮಾಡ್ತಾ ಇದ್ದೀನಿ, ಇನ್ನೂ ಕಾಲ ಮಿಂಚಿಲ್ಲ. ಬೇಡ ತಾರ, ಬೇಡ. ನನ್ನ ಗೆಳೆಯ ಚಂದ್ರು ನಿನ್ನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾನೆ. ಒಂದು ವೇಳೆ ನೀ ಅವನ ಕೈ ಬಿಟ್ಟರೆ ಅವ ಖಂಡಿತವಾಗಿ ಬದುಕುವುದಿಲ್ಲ. ದಯವಿಟ್ಟು ನನಗೋಸ್ಕರ ಅವನನ್ನು ಮದುವೆ ಮಾಡಿಕೊಂಡು ಸುಖವಾಗಿ ಬಾಳುತ್ತಾರ? ಸುಖವಾಗಿ ಬಾಳು. ಓಹೋ, ನಿಮ್ಮ ಗೆಳೆಯನಿಗೋಸ್ಕರ ನಿಮ್ಮ ಪ್ರೀತಿನ ತ್ಯಾಗ ಮಾಡ್ತಾ ಇದ್ದೀರಾ? ಹೌದು ತಾರ, ಹೌದು. ನನ್ನ ಗೆಳೆಯ ಚಂದ್ರು ಎಂದ ನಿನ್ನ ಇಷ್ಟಪಟ್ಟನು, ಅಂದೇ ನಿನ್ನ ಮರೆತು ಬಿಟ್ಟಿದ್ದೇನೆ ತಾರ, ಮರೆತು ಬಿಟ್ಟಿದ್ದೇನೆ. ಶಪಾಶ್ ಸೂರ್ಯ, ಶಪಾಶ್. ಇದ್ರೆ ಇರಬೇಕು ನಿನ್ನಂತ ಗೆಳೆಯರು. ಈಗಿನ ಕಾಲದಲ್ಲಿ ನಿಮ್ಮಂತವರು ಕೋಟಿಗೊಬ್ರು ಮಾತ್ರ. ಸೂರ್ಯ, ನೀನು ಹೇಳಿದಾಗೆ ನಿನ್ನ ಗೆಳೆಯ ಚಂದ್ರನ ಜೊತೆ ನಾನು ಮದುವೆ ಆಗ್ತೀನಿ, ಆದ್ರೆ ನಮ್ಮಿಬ್ಬರ ಸ್ನೇಹ ಮಾತ್ರ ಅಮರವಾಗಿರ್ಲಿ. ಹೋಗ್ ಬರ್ತೀನಿ ಸೂರ್ಯ, ಹೋಗ್ ಬರ್ತೀನಿ. ಹೋಗಿ ಬಾ ತಾರ, ಹೋಗಿ ಬಾ. ನಿನ್ನ ಗಂಡನ ಜೊತೆ ಸುಖವಾಗಿ ಬಾಳು. ಹಲ್ಲೋ ತಾರಾ, ಟಚಿಂಗ್ ಟಚಿಂಗ್. ಹಾಯ್ ಚಂದ್ರು, ಕೊಚ್ಚು ಕೊಚ್ಚು. ಮುಗಿತಲ್ಲ ನಿನ್ನ ವಾಯ್ದೆ. ಹಾ, ಮುಗಿತಲ್ಲ ನನ್ನ ವಾಯ್ದೆ. ಹಂಗಾದ್ರ ತಾಡ ಯಾಕ ಆತು ನನಗ ಪಾಯ್ದೆ. ಹಂಗಾರ ತಾಡ ಯಾಕ ಹೋಗುನ್ ಕಂಡಿ ಮರಿಗೆ. ಹೋಗುನು ಬಾರ ನನ್ನ ಬಂಗಾರ ಗುಜ್ಜಿ. ಕುಚ್ಚು ಕುಚ್ಚು, ಐ ಟಚಿಂಗ್ ಟಚಿಂಗ್.